ಆಕಾಶವಾಣಿಯ ಮಂಗಳೂರು ಕೇಂದ್ರ. ಕರಾವಳಿಯ ಕರೆಗಾಳಿ ಬೀಸಿ ಬರುವ. ಈಗ ಕರಾವಳಿಯ ಕರೆಗಾಳಿ ನೇರ ಸಂವಾದದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಗೃಹಿಣಿ ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಸಂಗೀತ ಶರತ್ ಶೆಟ್ಟಿ ಸುರತ್ಕಲಿವರು. ಈ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಾರೆ ಪಿ ಎಸ್ ಸೂರ್ಯನಾರಾಯಣ ಭಟ್. ಕರಾವಳಿಯ ಕರೆಗಾಳಿ ಶ್ರೋತೃಗಳೇ, ಕರಾವಳಿಯ ಕರೆಗಾಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಜೊತೆ ಇರುವವರು ಸಂಗೀತ ಶರತ್ ಶೆಟ್ಟಿ ಸುರತ್ಕಲ್ ಅವರು. ಒಬ್ಬ ಗೃಹಿಣಿಯಾಗಿ ಬೇರೆ ಬೇರೆ ರೀತಿಯ ಕ್ರೀಡಾಳುಗಳನ್ನಾಗಲಿ ಅಥವಾ ಕವಿಗಳನ್ನಾಗಲಿ ಪ್ರೋತ್ಸಾಹಿಸುವಂತಹ ಒಂದು ಕಾಯಕದಲ್ಲಿ ತೊಡಗಿಸಿಕೊಂಡವರು. ತಮ್ಮ ಜೀವನದ ಅನುಭವಗಳನ್ನು ನಮ್ಮ ಜೊತೆ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳಿಕ್ಕಿದ್ದಾರೆ. ನಮಸ್ಕಾರ ಸಂಗೀತಾ ಶೆಟ್ಟಿ ಅವರೇ. ನಮಸ್ಕಾರ. ಈಗ ಸಾಮಾನ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಪ್ರತಿ ಜನರಿಗೂ ಕೂಡ ತಾವು ಮುಂದೆ ಬರಬೇಕು, ತಾವು ಯಾವುದಾದ್ರೂ ಇದರಲ್ಲಿ ಸಾಧಿಸಬೇಕು ಅನ್ನುವಂಥದ್ದು ಎಲ್ಲರದ್ದು ಒಂದು ಪ್ರಯತ್ನವೇ. ನಾನು ಕ್ರೀಡೆಯಲ್ಲಿ ಮುಂದೆ ಬರಬೇಕು, ನಾನು ಯಾವುದೋ ಒಂದು ಕವಿಯಾಗಿರಬೇಕು, ಕವಿತೆ ಬರೆದು ನಾನು ಮುಂದೆ ಬರಬೇಕು. ನೀವು ಜನರನ್ನು ಪ್ರೋತ್ಸಾಹಿಸುವಂಥ ಒಂದು ಕಾಯಕದಲ್ಲಿ ತೊಡಗಿದ್ದೀರಿ. ಈ ಪ್ರೋತ್ಸಾಹ ಜನರಿಗೆ ಕೊಡಬೇಕು, ಇದರಲ್ಲೇ ನಾನು ನನ್ನ ಜೀವನದ ಇದನ್ನು ಕಾಣ್ತೇನೆ ಅಂತ ಹೇಳುವಂಥ ಒಂದು ಇದ್ಯಾಕೆ ಇದೊಂದು ನಿಮ್ಗೆ ಬಂತು ಹೇಳಿ. ಅಂದರೆ ನಮಗೆ ಕೆಲವು ಇಷ್ಟವಿರ್ತದೆ, ಆ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ. ಆದರೆ ನಮಗೆ ಆಗುವುದಿಲ್ಲ, ಕೆಲವು ತೊಂದರೆಗಳು ಅಡಚಣೆಗಳಿಂದಾಗಿ. ಹಾಗೆ ನಾವು ಇನ್ನೊಬ್ಬರಿಗೆ ಪ್ರೋತ್ಸಾಹ ಕೊಟ್ಟರೆ, ನಿಜವಾದ ಪ್ರತಿಭೆ ಇರೋರಿಗೆ ಪ್ರೋತ್ಸಾಹ ಕೊಟ್ಟರೆ ಅವ್ರ ಮೇಲೆ ಬಂದು ಅದರಲ್ಲೇ ನಮ್ಮ ಇದನ್ನು ಕಾಣಬಹುದು ಅಂತ ನನ್ನ ಅನಿಸಿಕೆ. ಹಾಗಾಗಿ ನೀವು ಜನರಿಗೆ ಬೇರೆ ಬೇರೆ ವಿಷಯಗಳಲ್ಲಿ ಕ್ರೀಡೆಯಲ್ಲಿ ಯಾರು ಯಾವ್ದರ ಪ್ರತಿಭೆ ಇದೆ ಅವರಿಗೆ ನಾನು ಖಂಡಿತ ಸಪೋರ್ಟ್ ಮಾಡ್ತಾ ಇದ್ದೆ. ಈಗ ನಮ್ಮ ಜೀವನದಲ್ಲಿ ಇಂತಹ ವಿಷಯಗಳು ಬರಲಿಕ್ಕೆ ನಮ್ಮ ಸುತ್ತಮುತ್ತಲಿನ ಕುಟುಂಬ, ನಮ್ಮ ಬಾಲ್ಯ, ನಮ್ಮ ಬೆಳವಣಿಗೆ ಇದೆಲ್ಲ ಕಾರಣ ಆಗ್ತದೆ. ನಿಮ್ಮ ಬಾಲ್ಯ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಮನೆಯ ವಾತಾವರಣ ಇದೆಲ್ಲ ಹೇಗಿತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಿ. ನಮ್ದು ಮನೆ ಅಂದ್ರೆ ನಾವು 7 ಜನ ಮಕ್ಕಳು. ಎಲ್ಲಿ? ಕಾರ್ಕಳ ತಾಲೂಕಿನ ಬೋಳ ಗ್ರಾಮದಲ್ಲಿ. ನಮ್ದು ಕೃಷಿ ಪ್ರಧಾನ ಕುಟುಂಬ. ನಾವು ನಮ್ಮ ತಂದೆ ಹೇಗಂದ್ರೆ ನಮ್ಮ ಮನೆಯವರೇ ದುಡಿಬೇಕು ಅನ್ನೋದು, ಕೆಲಸಕ್ಕೆ ಜನ ತಗೊಳ್ಳೋದು ಕಡಿಮೆ, ಮನೆಯವರೇ ದುಡಿಬೇಕು. ಅಷ್ಟು ಜಾಸ್ತಿ ಕೆಲಸ ಇದ್ರೆ ಮಾತ್ರ ಹೊರಗಿನವರನ್ನು ತರೋದು. ಈಗ ಎಕ್ಸಾಂಪಲ್, ಈಗ ಗದ್ದೆ ಕೊಯ್ಲು ಎಲ್ಲ ಇರ್ತದೆ, ಸಣ್ಣ ಸಣ್ಣ ಗದ್ದೆ ಎಲ್ಲ ಆದರೆ ನಾವೇ ಕೊಯ್ದು ನಾವೇ ಕೆಲಸ ಮಾಡಿ, ದೊಡ್ಡ ದೊಡ್ಡದಾದ್ರೆ ಒಂದೇ ದಿವಸಕ್ಕೆ ಮುಗಿಬೇಕಲ್ಲ, ಆವಾಗ ಮಾತ್ರ ಜಾಸ್ತಿ ಜನ ಮಾಡ್ತಾ ಇದ್ರು. ಹಾಗೆ ಅದು ನಮ್ಮ ಊರಲ್ಲಿ ಎಲ್ಲರೂ ಹೇಳ್ತಾರೆ. ಆ ಮನೆಯಲ್ಲಿ ನಂದು ಅಜ್ಜಿ ಇದ್ದಾರೆ, ಅವ್ರು ಹೇಳ್ತಾರೆ ಜಗನ್ನಾಥನ ಮನೆಗೆ ಹೋದ್ರೆ 5 ವರ್ಷದ ಮಕ್ಕಳಿಂದ 90 ವರ್ಷದ ಮುದುಕರವರೆಗೂ ಕೆಲಸ ಇದೆ ಅಂತ. ಹಾಗೆ ಅಂದ್ರೆ ಸ್ವಂತ ದುಡ್ದೇ ಮಾಡಬೇಕು ಅನ್ನೋದು. ಹೌದು, ಅವರ ನನ್ನ ತಂದೆ ಪಾಲಿಸಿ ಅಂದ್ರೆ ನಾವು ದುಡಿಬೇಕು, ಅಂದ್ರೆ ನಾವು ಊಟ ಉಪ್ಪಿನಷ್ಟು ಆದ್ರೂ ದುಡಿಬೇಕು ಅಂತ, ಅನ್ನದಷ್ಟು ಊಟ ಮಾಡುವಾಗ ಉಪ್ಪಿನಷ್ಟಾದ್ರೂ ದುಡಿಬೇಕು ಅನ್ನೋದು ಅವರ ಪಾಲಿಸಿ. ಸರಿ, ನೀವೀಗ ದುಡಿತಾ ದುಡಿತಾ ಶಾಲೆಗೆಲ್ಲ ಹೇಗೆ ಹೋಗ್ತಾ ಇದ್ರಿ? ನಾವು ಫಸ್ಟ್ಗೆ 7th ತನಕ ನಮ್ಗೆ ಹತ್ತಿರ ಇತ್ತು, ಅಂದ್ರೆ 8th ನಂತರ ನಾವು ನಿಟ್ಟೆ ಕಾಲೇಜಿಗೆ ಹೋಗ್ಬೇಕು. ಅಂದ್ರೆ ಸುಮಾರು 1:45 ತನಕ ನಡ್ಕೊಂಡು ಹೋಗ್ಲಿಕ್ಕೆ ಇತ್ತು ಹೈಸ್ಕೂಲಿಗೆ. ಹೈಸ್ಕೂಲಿಂದ ಡಿಗ್ರಿ ತನಕ ಫುಲ್ಲು. ಒಮ್ಮೊಮ್ಮೆ ಬಸ್ಸಲ್ಲಿ ಸಹ ಹೋಗ್ತಾ ಇದ್ವಿ, ಅಂದ್ರೆ ಬಸ್ 8:00 ಇತ್ತು, ನಾವು 9 ಗಂಟೆಗೆ ಮನೆಯಿಂದ ಹೊರಟು ನಾವು ನಡ್ಕೊಂಡು ಸಹ ಅಷ್ಟೇ ಹೊತ್ತಿಗೆ ಹೋಗ್ಬೋದು. 2 ಬಸ್ ಚೇಂಜ್ ಮಾಡುವಷ್ಟೊತ್ತಿಗೆ ನಾವು ಇಲ್ಲಿ ನಡ್ಕೊಂಡು ಸಹ ಹೋಗ್ಬೋದು. ಹಾಗೆ ಜಾಸ್ತಿ ನಾವು ನಡ್ಕೊಂಡೇ ಹೋಗ್ತಾ ಇದ್ದದ್ದು. ಸುಮಾರು ಎಷ್ಟು ದೂರ ಆಗ್ತಿತ್ತು ಅದು? 7 ಕಿಲೋಮೀಟರ್ ಇರ್ಬೋದೇನೋ. ನೀವು ಎಲ್ಲ ಗುಂಪಾಗಿ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ರ ಮನೆಯವರು? ಹೌದು, ನಮ್ದು ಮನೆಯಿಂದ ಸ್ವಲ್ಪ ಮುಂದೆ ಹೋದಾಗ ಒಬ್ರು ಸಿಗ್ತಾರೆ, ಅದಕ್ಕಿಂತ ಮುಂದೆ ಹೋಗ ಒಬ್ರು ಸಿಗ್ತಾರೆ, ಹಾಗೆ ಎಲ್ಲ ಏರಿಯಾದವರು ಸಿಗ್ತಾರೆ, ನಮ್ದು ಹಿಂದಿನ ಮನೆಯವರು ಸಿಗ್ತಾರೆ, ಹಾಗೆ ಒಟ್ಟಾಗಿ ಹೋಗ್ತಾ ಇರ್ತೀವಿ. ಸರಿ, ಬಹುಶಃ ಆಗಿನ ಕಾಲದಲ್ಲಿ ಹೆಚ್ಚಿನ ಈ ಅಂದ್ರೆ ಮನೆ ಮನೆಗೆ ಹೋಗಿ ಈಗಿನ ತರ ಮಕ್ಕಳನ್ನ ತಗೊಂಡು ಹೋಗುವಂತ ವಾಹನ ಸೌಲಭ್ಯ, ವಾಹನ ಸೌಲಭ್ಯಕ್ಕೆ ರೋಡೇ ಇಲ್ಲ ವಾಹನ ಸೌಲಭ್ಯ ಇಲ್ಲಿ. ಹೌದೌದು, ಆದ್ರಿಂದ ನಿಮ್ಗೆ ಒಂದು ರೀತಿಯಲ್ಲಿ ಅದು ನಡ್ಕೊಂಡು ಹೋಗುವಂತ ಕೂಡ ನಿಮ್ಗೆ ಒಂದು ಜೀವನದ ಭಾಗವಾಗಿ ಬಂತು ಅಂತ. ಹೌದು, ಈಗ ಈ ದುಡಿತ ಅಥವಾ ಮನೆಯಲ್ಲಿ ಕೆಲಸ ಮಾಡೋದ್ರಿಂದಾಗಿ ನಿಮ್ಗೆ ಈ ತಂದೆಯವರ ಈ ಪಾಲಿಸಿ ಅಂತ ಏನ್ ಹೇಳಿದ್ರಲ್ಲ, ನಮ್ಗೆ ನಾವೇ ಇದ್ ಮಾಡ್ಬೇಕು, ಅದು ಮುಂದೆ ನಿಮ್ಗೆ ಅನುಕೂಲ ಆಗಿದ್ದಿರಬಹುದು.
ಹೌದು ಖಂಡಿತ. ಅಂದ್ರೆ ನಾವು ದುಡ್ಡು ತಿನ್ನುವಷ್ಟು ತೃಪ್ತಿ ನಮ್ಗೆ ಇನ್ನೊಬ್ರು ಕೊಟ್ಟು ತಿನ್ನೋದ್ರಲ್ಲಿ ಖಂಡಿತ ಬರ್ಲಿಕ್ಕಿಲ್ಲ. ಈಗ ವ್ಯವಸ್ಥೆಗಳು ಜಾಸ್ತಿ ಆಗಿ ಈಗ ಆರೋಗ್ಯ ಕೆಡೋದೇ ಜಾಸ್ತಿ ಆಗಿದೆ. ಮೊದಲು ಯಾವ ಪ್ರಾಬ್ಲಮ್ ಇರಲಿಲ್ಲ. ಆಕ್ಚುಲಿ ನಂಗೆ ಅಲರ್ಜಿ ಪ್ರಾಬ್ಲಮ್ ಈಗ ಇದೆ. ನಾವು ಡಾಕ್ಟರ್ ಹತ್ರ ಹೇಳ್ತಾರೆ, ಕೇಳಿದ್ರೆ ಹೇಳ್ತಾರೆ ಅದು ಧೂಳಿಂದ ಬರೋದು ಅಂತ. ನಾನು ಅವರ ನಾನು ಕ್ವಶನ್ ಮಾಡ್ತೇನೆ, ನಾವು ಸಣ್ಣದ್ರಿಂದ ಭತ್ತದ ಗದ್ದೆಲ್ಲೆಲ್ಲ ದುಡಿತಾ ಇದ್ದೀವಿ, ಆಗ ಭತ್ತದ್ದೆಲ್ಲ ಧೂಳು ತುಂಬ ಬರುತ್ತೆ, ಆವಾಗ ಏನು ಪ್ರಾಬ್ಲಮ್ ಇರಲಿಲ್ಲ. ಈಗ ಫೆಸಿಲಿಟಿ ಜಾಸ್ತಿ ಅದಕ್ಕೆ ಪ್ರಾಬ್ಲಮ್ ಅಂತ ಕಾಣ್ತದೆ ಅಂತ ನಾನು ಹೇಳೋದು. ನಿಮ್ಮದೊಂದು ದೊಡ್ಡ ಕೂಡು ಕುಟುಂಬ. ಹೌದು, ಈ ಕೂಡು ಕುಟುಂಬದ ವ್ಯವಸ್ಥೆ ಈಗ ಒಂದು ತುಂಬಾ ಬದಲಾಗಿದೆ. ಹೌದು, ಆಗಿನ ಕೂಡು ಕುಟುಂಬದ ವ್ಯವಸ್ಥೆಗೂ ಈಗಿಂದ ಏನು ವ್ಯತ್ಯಾಸ ಕಾಣ್ತೀವಿ? ಈಗ ಅಂದ್ರೆ ನಾನು ನನ್ನ ಫ್ಯಾಮಿಲಿ ಅಷ್ಟೇ, ಇನ್ನೊಬ್ಬರ ಫ್ಯಾಮಿಲಿ ಇದ್ದು ಬೇಕಾಗಿಲ್ಲ. ಬೇಡಾದ್ರೆ ಈಗ ಎಂತ ಆಗಿದೆ ಅಂದ್ರೆ ಒಳ್ಳೇದಕ್ಕೆ ಯಾರು ಸಪೋರ್ಟ್ ಮಾಡೋದಿಲ್ಲ, ಕೆಟ್ಟ ವಿಚಾರ ಇದ್ರೆ ಎಲ್ಲ ಹೇಳ್ಕೊಂಡು ಬರ್ತಾರೆ. ಬೇಕಾದ್ರೆ ಈಗ ಆತರ ದೂರ ಆದಷ್ಟು ದೂರವೇ ಆಗ್ಬಿಟ್ಟಿದೆ. ಕುಡು ಕುಟುಂಬದಲ್ಲಿ ಇದ್ರೆ ಒಬ್ರಿಗೊಬ್ರು ಸಹಕಾರ ಅದೆಲ್ಲ ಜಾಸ್ತಿ ಇರ್ತದೆ, ದೂರ ಆದಷ್ಟು ದೂರವೇ ಉಳಿತಾ ಹೋಗೋದು. ಆಕ್ಚುಲಿ ಸಣ್ಣ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಜಾಸ್ತಿ ಆಗೋದು. ಈಗ ಅರ್ಥ ಮಾಡ್ಕೊಳಕ್ ಹೋಗುವಷ್ಟು ವ್ಯವಧಾನ ಈಗ ಯಾರಿಗೂ ಇಲ್ಲ. ಹೌದು, ಅಂದ್ರೆ ಒಂದು ರೀತಿಯಲ್ಲಿ ಕೂಡು ಕುಟುಂಬದಲ್ಲಿ ಅಂತ ಹೇಳಿದ್ರೆ ಕೊಡುಕೊಳ್ಳುವಿಕೆ, ನಾವು ಬೇರೆಯವರ ಜೊತೆ ಯಾವ ರೀತಿಯಲ್ಲಿ ಬೆರಿಬೇಕು ಅನ್ನೋದನ್ನ ನಾವು ಮಕ್ಕಳಿದ್ದಾಗಲೇ ಅವರಿಗೆ ಒಂದು ಏನು ಜೀವನದ ಪಾಠ ಆಗಿ ಬರ್ತಾ ಇತ್ತು. ಹೌದೌದು, ಅಲ್ಲಿ ಹಳ್ಳಿ ಸೈಡಲ್ಲೆಲ್ಲ ಕೂಡು ಕುಟುಂಬ ಅಂದ್ರೆ ಖಾಲಿ ಒಂದು ಮನೆ ಅಲ್ಲ, ಇಡೀ ಏರಿಯಾದವರೇ ಅಂದ್ರೆ ಒಂದು ಫ್ಯಾಮಿಲಿ. ಈಗ ಏನಾಗಿದೆ ಅಂದ್ರೆ ಪಕ್ಕದ ಮನೆಯಲ್ಲಿ ಯಾರಿದ್ದಾರೆ ಅಂತಲೇ ಗೊತ್ತಿಲ್ಲ. ಮನೆಯಲ್ಲಿ ಬಿಡಿ, ಪಕ್ಕದ ಮನೆಯಲ್ಲೂ ಒಬ್ಬ ಇರೋದೇ ಒಂದು ಒಬ್ರು ಇಬ್ರು, ಪಕ್ಕದ ಮನೆಯಲ್ಲಿ ಯಾರಿದ್ದಾರೆ ಅಂತಾನೆ ಗೊತ್ತಿಲ್ಲ. ಮೊದಲೆಲ್ಲ ಊರು ಇಡೀ ಊರಿನವರೇ ಒಂದು ಫ್ಯಾಮಿಲಿ ತರ. ಈಗ ಯಾರಿಗಾದ್ರೂ ಎಲ್ಲಿಯಾದ್ರೂ ಪ್ರಾಬ್ಲಮ್ ಆದ್ರೆ ಯಾರಾದ್ರೂ ಬಂದು ಸಹಾಯ ಮಾಡ್ತಾ ಇದ್ರು. ನಮ್ದು ಊರಿನ ಹುಡುಗಿ ನಮ್ದು ನಮ್ಮವರು ಅಂದ್ಕೊಂಡು ನಮ್ ಯಾರು ಈಗ ಯಾವ್ರೇ ಮಕ್ಕಳಾಗ್ಲಿ ಅದು ಇನ್ನೊಬ್ಬರ ಮಕ್ಕಳಲ್ವಾ, ನಮ್ ಯಾಕೆ ಹೋಗ್ಬೇಕು ಅಂತ ಆತರ ಇಲ್ಲ. ನಮ್ಮೂರಲ್ಲಿ ಅಂದ್ರೆ ನಮ್ಮೂರಿನ ಯಾವುದೇ ಮಕ್ಕಳಿಗಾದ್ರೆ ಇದು ನಮ್ಮದು ಅಂತ. ಈಗ ಆತರ ಇಲ್ಲ, ನಾವ್ ಯಾಕೆ ಹೋಗ್ಬೇಕು. ಈಗ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಕೇಳಲಿಕ್ಕೆ ಹೋದ್ರು ತಪ್ಪೆ ಆಗ್ತದೆ, ನಮ್ಮ ಮಗನಿಗೆ ನಮ್ಮ ಮಗಳಿಗೆ ಅವ್ರು ಯಾಕೆ ಹೇಳ್ಬೇಕು ಅಂತ. ಅದರಿಂದಾಗಿ ಈಗ ಯಾರು ಹೋಗುದು ಇಲ್ಲ. ಆದ್ರೆ ಹಳ್ಳಿ ಸೈಡಲ್ಲಿ ಈಗ ಸದಾನ ಮತ್ತೆ ಈಗ್ಲೂ ಆ ಸಿಸ್ಟಮ್ ಇದೆ ಅಂತ ನನ್ನ ಅನಿಸಿಕೆ. ನೀವು ಕಾಲೇಜಿಗೆ ಹೋಗುವಾಗ ಸುಮಾರು ಅಲ್ಲಿಂದ ನಿಟ್ಟೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಿಮ್ಮ ಕಾಲೇಜ್ನ ಜೀವನ ಕಾಲೇಜ್ನ ದಿನಗಳನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಹೌದು, ಅವಾಗಂದರೆ ಹೈಸ್ಕೂಲ್ ತನಕ ನಾನು ಸಂಜೆ ತನಕ ಸ್ಕೂಲ್ ಇತ್ತು. ಆಮೇಲೆ ಮನೆಗೆ ಬರುವಾಗಲೇ ಸಮಯ ಆಗ್ತಾಯಿತ್ತು, ಮತ್ತೆ ಹೋಮ್ವರ್ಕ್ ಮಾಡೋದು ಮನೆ ಕೆಲಸ ಮಾಡೋದು ಅದರಲ್ಲಿ ಒಂದು. ಪಿ ಯು ಸಿಯಲ್ಲಿ ನಮಗೆ ಅರ್ಧ ದಿನ ಇತ್ತು, ಬೆಳಿಗ್ಗೆ ಬೇಗ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ತನಕ, ಮತ್ತೆ ಮನೆಗೆ ಬಂದು ಸೀದಾ ಮನೆಗೆ ಬರೋದು, ಕಾಲೇಜ್ ಆಗೋದು ಸೀದಾ ಬರೋದು ಮನೆಗೆ, ಮತ್ತೆ ಮನೆ ಕೆಲಸ ಮನೆಯಲ್ಲಿ ಓದೋದು ಬರೆಯೋದು ಅವಾಗ ಇತ್ತು. ಮತ್ತೆ ಕೃಷಿ ಟೈಮಲ್ಲಿ ಮಾತ್ರ ನಾವು ಕೃಷಿಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ, ಬೇರೆ ಟೈಮಲ್ಲಿ ಅಷ್ಟೇನಿಲ್ಲ. ಖಾಲಿ ಕೋಣಗಳನ್ನು ಮೇಯಿಸೋದು, ದನಗಳನ್ನು ಮೇಯಿಸೋದು, ಬರುವಾಗ ಸಗಣಿ ತರೋದು ಅದೆಲ್ಲ ಮನೆ ಕೆಲಸ ಸಾಧಾರಣ. ಮತ್ತೆ ಕೃಷಿ ಟೈಮಲ್ಲಿ ಅದರಲ್ಲಿ ಫುಲ್ ಇರ್ತದೆ. ಮತ್ತೆ ಶನಿವಾರ ಭಾನುವಾರ ಬಂದಾಗ ನಾವು ತೋಟಗಳಿಗೆ ನೀರು ಬಿಡ್ಲಿಕ್ಕೆ ನಾನು ನನ್ನ ತಮ್ಮ ಇದ್ದೆ. ಮತ್ತೆ ಅಣ್ಣನಂತರೆಲ್ಲ ಸಾಧಾರಣ ಆ ಟೈಮ್ಗೆ ಬರುವಾಗ ಅಣ್ಣನಂತರೆಲ್ಲ ಬಾಂಬೆ ಬ್ಯಾಂಗ್ಳೂರೆಲ್ಲ ಸೆಟ್ಲ್ ಆಗಿ ಕೆಲಸದಲ್ಲಿ ಹೋಗಿದ್ರು. ನಾನು ಮತ್ತೆ ನನ್ನ ತಮ್ಮ ಇದ್ವಿ. ಅದೇ ಶನಿವಾರ ಭಾನುವಾರ ಎಲ್ಲ ತೋಟಕ್ಕೆಲ್ಲ ನೀರು ಬಿಡೋದು, ಅದು ನನ್ನ ತಂದೆ ಎಲ್ಲ ಹೇಳಿ ಫಸ್ಟ್ಗೆ ಹೇಳ್ತಾರೆ. ಮತ್ತೆ ಅದು ತೆಂಗಿನ ಗರಿ ಅದೆಲ್ಲ ತಂದು ಹಾಕ್ಲಿಕ್ಕೆ ಅದೆಲ್ಲ ಹೇಳ್ತಾ ಇದ್ರು. ಮತ್ತೆ ಡಿಗ್ರಿಗೆ ಬಂದಾಗ ನಾನು ಸ್ಪೋರ್ಟ್ಸ್ ಅಲ್ಲಿ ಜಾಸ್ತಿ ತೊಡಗಿಸ್ಕೊಳ್ತಾ ಇದ್ದೆ. ಹಾಗೆ ಕಾಲೇಜ್ ಆದ್ಮೇಲೆ ಅದ ಪ್ರಾಕ್ಟೀಸ್ಗೆ ನಿಲ್ತಾ ಇದ್ದೆ. ಹಾಗೆ ಬರೋಕೆ ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಮತ್ತೆ ಮ್ಯಾಚ್ಗೆಲ್ಲ ಹೋಗ್ತಾ ಇದ್ವಿ. ಎಂತ ಸ್ಪೋರ್ಟ್ಸ್? ಯಾವ್ದು? ಹಾಕಿ ಹೋಗ್ತಾ ಇದ್ದೆ, ಬಾಸ್ಕೆಟ್ಬಾಲ್ಗೆ ಹೋಗ್ತಾ ಇದ್ದೆ, ಥ್ರೋಬಾಲ್ಗೆ ಹೋಗ್ತಾ ಇದ್ದೆ. ಹಾಗೆ ಎಲ್ಲ ಪಾರ್ಟಿಸಿಪೇಟ್ ಅಥ್ಲೆಟಿಕ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ, ಶಟಲ್ ಬ್ಯಾಡ್ಮಿಂಟನ್ ಮಾಡ್ತಾ ಇದ್ದೆ, ಟೇಬಲ್ ಟೆನಿಸ್ ಮಾಡ್ತಾ ಇದ್ದೆ. ಎಲ್ಲಾ ಕ್ರೀಡೆಗಳಲ್ಲೂ ನನ್ಗೆ ಎಲ್ಲ ಅಂದ್ರೆ ನಾನು ಅಚೀವ್ ಮಾಡ್ಬೇಕು ಅಂತ ನನ್ಗೆ ಏನಷ್ಟು ದೊಡ್ಡ ಇದಿಲ್ಲ, ಆದ್ರೆ ಎಲ್ಲ ಕಲಿಬೇಕು ಅನ್ನೋ ನನ್ನ ಉದ್ದೇಶ ಇತ್ತು. ಸರಿ, ಇದರಲ್ಲಿ ಯಾವ್ದಾದ್ರೂ ಕ್ರೀಡೆಗಳಲ್ಲಿ ನೀವು ಮುಂದೆ ಹೋದದ್ದು ಅಂತ? ಹಾಗೆ ಸ್ಟೇಟ್ ಲೆವೆಲ್ ತನಕ ಹೋಗಿದ್ದೇನೆ. ಸ್ಟೇಟ್ ಲೆವೆಲ್ ತನಕ ಯಾವುದ್ರಲ್ಲ? ಬಾಸ್ಕೆಟ್ಬಾಲ್ ಮತ್ತೆ ಹಾಕಿ. ಬಾಸ್ಕೆಟ್ಬಾಲ್ ಮತ್ತು ಹಾಕಿ ಅನ್ನುವಂಥದ್ದು ಹಾಗೆ ಹೇಳುದಿದ್ರೆ ತುಂಬಾ ಪಾಪ್ಯುಲರ್ ಅಂತ ನಾವೇನ್ ಕರಿತೇವೆ ಅಂತ ಕ್ರೀಡೆಗಳಲ್ಲ, ಅಥವಾ ನಮ್ಮ ಊರಿನ ಕ್ರೀಡೆಗಳು ಅಲ್ಲ ಅಂತ ಹೇಳಿದ್ರೆ, ಈಗ ಕಬಡ್ಡಿ ಆದ್ರೆ ನಮ್ಮ ಊರಿನ ಕ್ರೀಡೆ ಅನ್ನುವಂಥದ್ದು ಒಂದುಂಟು, ಅಥವಾ ಈಗ ಕ್ರಿಕೆಟ್ ಅಥವಾ ಇಂಥದ್ದು ಟೆನ್ನಿಸ್ ಇಂಥದ್ದೆಲ್ಲ ಆದ್ರೆ, ಈವನ್ ಶಟಲ್ ಬ್ಯಾಡ್ಮಿಂಟನ್ ಅನ್ನುವಂಥದ್ದು ಒಂದು ಅಂತಾರಾಷ್ಟ್ರೀಯ ಕ್ರೀಡೆ ಅನ್ನುವಂಥದ್ದು. ನೀವು ಈ ಬಾಸ್ಕೆಟ್ಬಾಲ್ ಇಲ್ಲಿಯ ಕ್ರೀಡೆಯೇ ಅಲ್ಲ, ಅದು ಆಕ್ಚುಲಿ ಬಾಸ್ಕೆಟ್ಬಾಲ್ ಅನ್ನುವಂಥದ್ದು ನಮ್ಮ ಭಾರತದಲ್ಲಿ ಹೆಚ್ಚು ಪ್ರಚಾರದಲ್ಲೂ ಇಲ್ಲದ ಕ್ರೀಡೆ. ಇದರಲ್ಲಿ ಹಾಗೆ ಅದು ನಮ್ಮ ಕಾಲೇಜಲ್ಲಿ ಜಾಸ್ತಿ ಕೊಡಗಿನವರು
ಬರ್ತಾ ಇದ್ದು ಬಾಸ್ಕೆಟ್ಬಾಲ್, ಅದರಲ್ಲಿ ನಮ್ಮನ್ನು ಸೇರಿಸಿ ಆಡಿಸ್ತಾ ಇದ್ರು. ನಮ್ಮ ಕಾಲೇಜಲ್ಲಿ ನಿಟ್ಟೆ ಕಾಲೇಜಲ್ಲಿ ಜಾಸ್ತಿ ಬಾಸ್ಕೆಟ್ಬಾಲ್ ಮತ್ತು ಹಾಕಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಅಂದರೆ ಅದರಲ್ಲಿ ನನಗೆ ಬಾಡಿ ಎಕ್ಸಸೈಸ್ ಜಾಸ್ತಿ ಸಿಗ್ತದೆ. ಅಂದರೆ ಎರಡೂ ಕ್ರೀಡೆಯಲ್ಲೂ ಸಹ ಫುಲ್ ಗ್ರೌಂಡ್ ಕೋರ್ಟು ಓಡಾಡಬೇಕು, ಅದರಲ್ಲಿ ಎಕ್ಸಸೈಸ್ ತುಂಬ ಆಗ್ತದೆ ಅಂತ ನನ್ನ ಅನಿಸಿಕೆ. ಅದು ಸರಿ, ಈಗ ನಾವು ಒಂದು ಹಾಡನ್ನು ಕೇಳಿ ಮತ್ತೆ ನಮ್ಮ ಮಾತುಕತೆಯನ್ನು ಮುಂದುವರಿಸೋಣ. ಸಂಗೀತ ಶರತ್ ಶೆಟ್ಟಿ ಸುರತ್ಕಲ್ ಅವರ ಆಯ್ಕೆಯ ಒಂದು ಹಾಡನ್ನು ಈಗ ಕೇಳೋಣ. ಶ್ರೋತೃಗಳೇ, ಕರಾವಳಿಯ ಕರೆಗಾಳಿ ಕಾರ್ಯಕ್ರಮದಲ್ಲಿ ನಾವು ಸಂಗೀತ ಶರತ್ ಶೆಟ್ಟಿ ಅವರ ಜೊತೆ ಮಾತಾಡ್ತಾ ಇದ್ದೇವೆ. ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಮತ್ತು ನಿಮ್ಮ ಕ್ರೀಡೆಯ ಬಗ್ಗೆ ಹೇಳಿದರೆ, ನೀವು ರಾಜ್ಯ ಮಟ್ಟದಕ್ಕೆಲ್ಲ ಹೋಗಿದ್ದೀರಿ ಅಂತ ಹೇಳಿದರೆ, ಈ ರಾಜ್ಯ ಮಟ್ಟಕ್ಕೆ ಈ ಬಾಸ್ಕೆಟ್ಬಾಲ್ ಅಥವಾ ಹಾಕಿಯಲ್ಲಿ ಹೋದಾಗ ಯಾವ ರೀತಿಯ ಬೇರೆ ಜನರ ಜೊತೆ ಬೆರೆದ ಅನುಭವ ಆಯಿತು? ನಾನು ಸಾಮಾನ್ಯವಾಗಿ ಎಲ್ಲಿ ಹೋದರೂ ಯಾರ ಜೊತೆ ಇದ್ರು ನಾನು ನನ್ನವರು ಅಂದ್ಕೊಂಡೇ ಮಾತಾಡೋದು, ಹಾಗೆ ನನಗೆ ಜಾಸ್ತಿ ಪ್ರಾಬ್ಲಮ್ ಆಗೋದಿಲ್ಲ. ಅಂದರೆ ಬೇಗ ನನ್ನ ಜೊತೆ ಹೊಂದ್ಕೊಳ್ತಾರೆ. ನಾನು ಅವ್ರು ಇನ್ನೊಬ್ಬ ಬೇರೆ ಕಡೆಯವರು ಇನ್ನೊಬ್ರು, ನಾನು ಹತ್ತ ತಿಳ್ಕೊಳ್ಳೋದೇ ಇಲ್ಲ. ಅದು ಗಂಡಾಗಲಿ ಹೆಣ್ಣ ಅದು ಸಹ ತಿಳ್ಕೊಳ್ಳಿ. ನಮ್ಮಂದ್ರೆ ನಂಗೆ ನಾಲ್ಕು ಜನ ಅಣ್ಣಂದಿರು, ಮೂರು ಜನ ನಾವು ಮತ್ತೆ ನೆರೆಕರೆ ಎಲ್ಲ ಒಂದೇ ಮನೆಯವ್ರ ತರ ಇದ್ದವರು. ಹಾಗೆ ನಂಗೆ ಆ ತರ
ಟೆನ್ಷನ್ ಇಲ್ಲ. ಸರಿ, ನಮ್ಮವ್ರು ಅಂದ್ಕೊಂಡು ಮಾತಾಡೋದು. ಸರಿ, ಹಾಗೆ ನಂಗೆ ಅಷ್ಟು ಎಲ್ಲಿ ಸಹ ಪ್ರಾಬ್ಲಮ್ ಆಗ್ಲಿಲ್ಲ. ಆಗ್ಲಿಲ್ಲ. ಈಗ ಡಿಗ್ರಿ ನಿಮ್ಮದು ಇಲ್ಲಿ ನಿಟ್ಟೆಯಲ್ಲಿ ಆಯ್ತು. ಡಿಗ್ರಿ ಮುಗಿಸುವಾಗ ಡಿಗ್ರಿಯ ಕಾಲೇಜ್ನಲ್ಲಿ ನೀವು ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೆಲ್ಲ ಭಾಗವಹಿಸ್ತಾ ಇದ್ರ? ಹೌದು, ನಾವು ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಸ್ಕಿಟ್ ಏನೇ ಇದ್ರೂ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಸರಿ, ಅಂತ ಹೇಳಿದ್ರೆ ಸಾಮಾನ್ಯ ಕಾಲೇಜಿನ ಎಲ್ಲ ರೀತಿಯ ಚಟುವಟಿಕೆಗಳಲ್ಲೂ ನೀವು ಭಾಗವಹಿಸ್ತಾ? ಹೌದು, ಆಕ್ಚುಲಿ ನನಗೆ ಎನ್ ಎಸ್ ಎಸ್ ಕ್ಯಾಂಪಿಗೆಲ್ಲ ನಾನು ಸೆಲೆಕ್ಟ್ ಆಗಿದೆ. ಹಾಗೆ ನಂದು ಫ್ರೆಂಡ್ಗೆ ಇಷ್ಟ ಇತ್ತು, ಅವಳು ನಾನು ಹೋಗ್ತೇನೆ ಅಂತ ಹೇಳಿದ್ರು. ನನಗೆ ಸರಿ, ಅವಳಿಗೆ ಇಷ್ಟ ಇದೆಯಲ್ಲ ಅಂತ ಮತ್ತೆ ಅವಳನ್ನ ಆಯಿತು, ನಾನೇ ಸರ್ ಹತ್ರ ಕನ್ವಿನ್ಸ್ ಮಾಡಿ ಅವಳನ್ನು ಕಳಿಸ್ಕೊಡಿ ಅಂತೇಳಿ. ಮತ್ತು ನಂದು ಕ್ರೀಡೆಯಲ್ಲಿ ಅದೇ ಟೈಮಲ್ಲಿ ನಮ್ಮದು ಕ್ರೀಡೋತ್ಸವ ಸಹ ಇತ್ತು, ಕೆಲವರಿಗೆ ನಾನು ಅಲ್ಲಿಗೆ ಬರಬೇಕು ಅಂತ ಆಸೆ. ಹಾಗೆ ಮತ್ತೆ ಏನು ಮಾಡೋದು, ಎಲ್ಲರಿಗೆ ಹೌದು ಹೋಗ್ಬೇಕಲ್ಲ. ಮತ್ತೆ ಅವಳಿಗೂ ಇಷ್ಟ ಇತ್ತು, ಹಾಗೆ ಮತ್ತೆ ಅವಳಿಗೆ ನೀನು ಹೋಗು ಅಂತ ಹೇಳಿ ಕನ್ವಿನ್ಸ್ ಮಾಡಿ, ಅವಳು ಪುನಃ ಸರ್ ಹತ್ರ ಕನ್ವಿನ್ಸ್ ಮಾಡಿ ಪುನಃ ಅವರ ಮನೆಗೆ ಹೋಗಿ ಅವರ ಮನೆಯವರಿಗೆ ಕನ್ವಿನ್ಸ್ ಮಾಡಿ ನಾನೇ ಕೊಂಡೋಗಿ ಅವಳನ್ನು ಕರ್ಕೊಂಡು ಯೂನಿವರ್ಸಿಟಿಗೆ ಬಿಟ್ಟು ಬಂದಿದ್ದು. ಸರಿ, ಈಗ ಈ ಡಿಗ್ರಿ ಆದ ಮೇಲೆ ಸಾಮಾನ್ಯವಾಗಿ ನಮ್ಮವರಿಗೆ ಏನು ಅನ್ನುವಂತ ಒಂದು ಪ್ರಶ್ನೆ ಬರುತ್ತದೆ, ಡಿಗ್ರಿ ಆದ್ಮೇಲೆ ನಾ ಏನ್ ಮಾಡುದು ಅಂತ. ಆ ತರದ ಪ್ರಶ್ನೆ ಬರ್ಲಿಲ್ವಾ ನಿಮ್ಗೆ? ಹಾ, ಬಂದಿತ್ತು. ಆಕ್ಚುಲಿ ನಂಗೆ ಸಿ ಎ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ನಂಗೆ ಮೊದಲಿಂದ ಮ್ಯಾಥ್ಸ್ ಅಕೌಂಟೆನ್ಸಿ ಅಂದ್ರೆ ತುಂಬಾ ಇಷ್ಟ. ನೀವು ಡಿಗ್ರಿ ಯಾವ್ದ್ರಲ್ಲಿ ಮಾಡಿದ್ದು? ನಾನು ಬಿಕಾಮ್ ಮಾಡಿದ್ದು. ಬಿಕಾಮ್ ಮಾಡಿದ್ದು? ನಂಗೆ ಸಿ ಎ ಅಂದ್ರೆ ತುಂಬಾ ಇಷ್ಟ. ಬೇರೆ ಸಬ್ಜೆಕ್ಟ್ ಥಿಯರಿಯಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಮ್ಯಾಥ್ಸ್ ಅಲ್ಲಿ ಅಕೌಂಟೆನ್ಸಿ ಅಲ್ಲಿ ತುಂಬಾ ಇಷ್ಟ. ಹಾಗೆ ಸಿ ಎ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಮತ್ತೆ ನಮ್ಗೆ ಮನೆಯಲ್ಲಿ ಅಂದ್ರೆ ಹತ್ರ ಸಿ ಎ ಮಾಡ್ಬೇಕಾದ್ರೆ ಮಂಗಳೂರಿಗೆ ಬರಬೇಕು, ಹಾಗೆ ನಮ್ಗೆ ಪ್ರಾಬ್ಲಮ್ ಆಯ್ತು. ಮತ್ತೆ ಎಂ ಕಾಮ್ ಮಾಡುವಂತ ಅದಕ್ಕೆ ಟ್ರೈ ಮಾಡಿ, ಎಂ ಕಾಮ್ ಅಲ್ಲಿ ಸೀಟ್ ಸಿಗ್ಲಿಲ್ಲ, ಅವಾಗೆಲ್ಲ ಡಿಸ್ಟಿಂಕ್ಷನ್ ಇದ್ದವರಿಗೆ ಮಾತ್ರ ಸಿಗ್ತಾ ಇದ್ದಾರಲ್ಲ. ಆಮೇಲೆ ಏನ್ ಮಾಡೋದು, ಇರ್ಲಿ ತೊಂದರೆ ಇಲ್ಲ ಅನ್ಕೊಂಡು ಮತ್ತೆ ಬ್ಯಾಂಗ್ಳೂರ್ಗೆ ಹೋದೆ. ನನ್ನ ಅಣ್ಣ ಅಕ್ಕ ಎಲ್ಲ ಬ್ಯಾಂಗ್ಳೂರ್ ಇದ್ರು, ಅಲ್ಲಿ ಜಾಬ್ಗೆ ಹೋಗ್ತಾ ಇದ್ದೆ. ಮತ್ತೆ ಹೌದು, ಏನ್ ಜಾಬ್ ಅಲ್ಲಿ? ಅಲ್ಲಿ ಒಂದು ಎಲೆಕ್ಟ್ರಾನಿಕ್ಸ್ ಕಂಪನಿ ಇತ್ತು, ಅದರಲ್ಲಿ ಫುಲ್ ಎಲ್ಲ ಹ್ಯಾಂಡಲ್ ಮಾಡ್ತಿದ್ದೆ. ಅದು ಇದು ಅಂತ ಇಲ್ಲ, ಇಂಜಿನಿಯರ್ಸ್ ಟೆಕ್ನಿಕಲ್ ವಿಷಯದಿಂದ ಹಿಡಿದು ಅಕೌಂಟೆನ್ಸಿ ನರಕ ಎಲ್ಲ ಮಾಡ್ತಿದ್ದೆ. ಆಕ್ಚುಲಿ ಇಂಜಿನಿಯರ್ಸ್ಗೂ ನಾನೇ ರೆಫರ್ ಮಾಡಿ ಈ ತರ ಇದೆ, ಹೋಗಿ ಮಾರ್ಕೆಟಿಂಗ್ ಮಾಡಿ ಬನ್ನಿ ಅಂತ ಅವರಿಗೆ ರೆಡಿ ಮಾಡಿ ಕೊಟ್ಟು ಕಳಿಸಿ ಇಟ್ ಮಾಡ್ತಾ ಇದ್ದೆ. ಸರಿ, ಈ ಜಾಬ್ ನಿಮ್ಗೆ ಹೇಗೆ ಅನ್ನಿಸ್ತು, ಬೆಂಗಳೂರಿನ ಜಾಬ್ ಅಂತ ಹೇಳಿದ್ರೆ? ಬೆಂಗಳೂರು ಅನ್ನುವಂಥದ್ದು ಈಗ ನಮ್ಮ ಹಳ್ಳಿಯಿಂದ ಹೋದವರಿಗೆ ಒಂದು ಬೇರೆಯೇ ಒಂದು ಪ್ರಪಂಚ. ಇದೊಂದು ಭಾರಿ ಸ್ಲೋದಲ್ಲಿ ನಡೆಯುವಂತಹ ಹಳ್ಳಿಯ ಪ್ರಪಂಚ ಮತ್ತು ಭಯಂಕರ ಫಾಸ್ಟ್ ರೀತಿಯಲ್ಲಿ ನಡೆಯುವ ಈ ಮಹಾನಗರದ ಪ್ರಪಂಚ, ಹೇಗೆ ನಿಮ್ಗೆ ಅನ್ನಿಸ್ತು? ನಾನು ಹೋದ ಏರಿಯಾ ಅಂದ್ರೆ ನಮ್ದು ಅಕ್ಕನ ಮನೆ ಹತ್ರವೇ ಇತ್ತು, ನಮ್ದು ಅಕ್ಕನ ಸ್ವಲ್ಪ ಹಳ್ಳಿ ಹುಳಿಮಾವಲ್ಲಿ, ಹಾಗೆ ನಾನು ಸಿಟಿ ಲೈಫ್ಗೆ ಹೋಗ್ಲಿಲ್ಲ, ಹಳ್ಳಿ ಸೈಡ್ ಅಲ್ಲೇ ಇದೆ. ಅದು ಸಣ್ಣ ಕಂಪನಿ, ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು. ಆಕ್ಚುಲಿ ನಾನೇ ಮತ್ತೆ ಬಂದವರಿಗೆ ಟ್ರೈನ್ ಮಾಡ್ತಾ ಇದ್ದೆ, ನಾನೇ ಕೆಲವು ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದೆ ನಾನು. ಅದು ಸ್ಟಾರ್ಟಿಂಗ್ ಅಲ್ಲಿ ಇತ್ತು ಆ ಕಂಪ್ನಿ, ಹಾಗೆ ನಂಗೆ ಅಷ್ಟು ಪ್ರಾಬ್ಲಮ್ ಆಗಿಲ್ಲ. ನಾನು ಇನ್ನೊಬ್ರಿಗೆ ಕಲ್ಸಿದಾಗೆ ಎತ್ತು ನಾನು ಇನ್ನು ರೆಫರ್ ಮಾಡಿ ಕಲಿತಾ ಇದ್ದೆ. ಸರಿ, ಆದ್ರೆ ನಿಮ್ಗೆ ಇಲ್ಲಿಂದ ನಿಟ್ಟೆಯಿಂದ ಹೋಗಿ ಅಂತ ದೊಡ್ಡ ಹೊಸ ಒಂದು ಜಾಗಕ್ಕೆ ಹೋಗಿ ಅಂತ ತೊಂದರೆಗಳೇನು ಇಲ್ಲ. ಆಕ್ಚುಲಿ ನಾನು ಎಲ್ಲಿ ಆದ್ರೂ ಅಡ್ಜಸ್ಟ್ ಆಗುವಂತ ನಂಗೆ ಮೊದಲೇ ಇದೆ, ಯಾರ ಜೊತೆನು ಅಡ್ಜಸ್ಟ್ ಆಗ್ತೀನಿ, ಎಲ್ಲಿ ಆಗ್ತದೆ, ಯಾವ ಪರಿಸ್ಥಿತಿಯಲ್ಲೂ ಅಡ್ಜಸ್ಟ್ ಆಗುವಂತ ನನ್ಗೆ ಅದು ಆಗುದಿಲ್ಲ ಇದು ಆಗುದಿಲ್ಲ ಅಂತ. ಖಾಲಿ ಹೆಲ್ತ್ ಪ್ರಾಬ್ಲಮ್ ಇಂದ ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟ ವಿನ ನನ್ಗೆ ಪರ್ಸನಲ್ ಆಗಿ ಯಾವ್ದು ಬೇಕು ಅಂತ ಅಂತಾರ ಇಲ್ಲ ಅಷ್ಟೇ. ಈ ಕೆಲಸ ಸುಮಾರು ಎಷ್ಟು ವರ್ಷಗಳ ಕಾಲ ಕೆಲಸ? ನಾನು ಮೂರು ವರ್ಷ ಕೆಲಸ ಮಾಡಿದ್ರೆ ಮೂರು ವರ್ಷ ಆದ್ಮೇಲೆ ಅದಲ್ಲಿ ನಾನು ಒಂದು ಐ ಸಿ ಡಬ್ಲ್ಯೂ ಕೋರ್ಸ್ ಕೂಡ ಮಾಡಿದೆ. ಅದೇ ಅಕೌಂಟೆನ್ಸಿ ವಿಷಯದಲ್ಲಿ ನಂಗೆ ಇಷ್ಟ ಅದ, ಅದಕ್ಕೂ ಸೇರಿದೆ. ಸರಿ, ಅಂದ್ರೆ ದಿನ ಸುಮಾರು ಬೆಳಗಿನ ಸಂಜೆವರೆಗೆ ಅಲ್ಲಿ ಕಂಪನಿಯಲ್ಲಿ ಇದ್ದು ಈ ತರ ಸಂಜೆ ಹೊತ್ತು ಓದ್ಲಿಕ್ಕೆ ನಿಮ್ಗೆ ಕಷ್ಟ ಆಗುದಿಲ್ವಾ? ಅಲ್ಲ, ನಾನು ಒಂದು ಸಂಡೆ ಕೋರ್ಸ್ ಇತ್ತು, ಸಂಡೆ ಕೋರ್ಸ್ ಇದ್ದದ್ದು, ಹಾಗೆ ಹೋಗಿ ಬಂದು ಮಾಡ್ತಾ ಇದ್ದೆ. ಇದು ನನ್ನ ಆಫೀಸಲ್ಲಿ ಸಾಧಾರಣ ಜಾಸ್ತಿ ಸಂಜೆ ತನಕ ಇದ್ದೆ. ಮತ್ತೆ ಮನೆಗೆ ಹೋಗಿ ಅಕ್ಕನ ಮಕ್ಕಳಿದ್ರು, ಅವ್ರಿಗೆ ಓದಿಸೋದು, ಹಾಗೆ ಅವ್ರ ಜೊತೆ ಆ ಕೆಲಸಗಳೆಲ್ಲ ತೊಡ್ಕೊಳ್ತೀನಿ. ಈಗ ಹಳ್ಳಿಯಲ್ಲಿರುವಂತಹ ಈ ವಾತಾವರಣ ಅಂತ ಹೇಳಿದ್ರೆ ತುಂಬಾ ಏನು ಅಂತ, ನಿಮ್ಮ ಮನೆಯ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಇದೆಲ್ಲ ಮಾಡಿಕೊಂಡು ಇದು ಪೇಟೆಯ ವಾತಾವರಣಕ್ಕೆ ನಿಮ್ಗೆ ಒಂದು ಒಂದು ತರ ಚೇಂಜ್ ಅಂತ ಭಯಂಕರ ಅಂತ ಅನ್ನಿಸ್ಲಿಲ್ಲ? ಅಂದ್ರೆ ನಾನು ಅಲ್ಲಿ ತುಂಬಾ ಸಿಟಿ ಏರಿಯಾದಲ್ಲಿ ಇರಲಿಲ್ಲ, ಅದೇ ಅದೇ. ಆದ್ರಿಂದ ನಂಗೆ ಅಷ್ಟು ಅನ್ಸಿದ ಅಲ್ಲಿ ಟೆಂಪಲ್ ಇತ್ತು, ಮನೆ ಪಕ್ಕದಲ್ಲಿ ಮನೆ ಈ ತರದ ಇತ್ತು, ಹಾಗೇನು ಅಷ್ಟು ಅನ್ಸ್ಲಿಲ್ಲ. ಈ ಮೂರು ವರ್ಷದ ಈ ಕೆಲಸದ ನಂತರ ಮತ್ತೆ ನಿಮ್ಮ ಜೀವನದಲ್ಲಿ ಮತ್ತೆ ಹೇಗೆ ಮುಂದೆ ಬರ್ತೀರಿ? ಮತ್ತೆ ಮದ್ವೆ ಆದ್ಮೇಲೆ ಇಲ್ಲಿ ಮದ್ವೆ ಆಗಿ ನೀವು ಊರಿಗೆ ಬಂದೆ. ಆಮೇಲೆ ನನ್ಗೆ ಅದೇ ಏನಾದ್ರೂ ಕಲಿಬೇಕು ಅಂತ ಆಸೆ ಇತ್ತು. ಅವಾಗ ಇವ್ರದ್ದು ಫ್ರೆಂಡ್ ಒಬ್ರು ಬಂದಿದ್ರು, ಅವಾಗ ಅವ್ರದ್ದು ಕಾಲೇಜ್ ಇತ್ತು,
ಹಾಗೆ ಅದರ ಬಗ್ಗೆ ಹೇಳುವಾಗ ಅವರು MBA ಕಾಲೇಜ್ ಅವ್ರದ್ದು, ಹಾಗೆ ನಮ್ಮ ಕಾಲೇಜಲ್ಲಿ ಮಾಡಿ ಪ್ರೈವೇಟ್ ಅಂತ ಹೇಳಿದ್ರು. ಮತ್ತೆ ನಾನು ಮತ್ತೆ ನನ್ನ ಇಬ್ರು ಕಸಿನ್ಸ್ ಇದ್ರು, ಅವರಿಗೂ ಸಹ ಇಂಟ್ರೆಸ್ಟ್, ಅವರು ಸಹ ನನ್ನ ಜೊತೆ ಅದರಲ್ಲಿ MBA ಮಾಡಿದ್ರು. MBA ಮಾಡಿದ್ರು? MBA ಯಾವುದ್ರಲ್ಲಿ ಮಾಡಿದ್ರಿ? MBA HR ಅಲ್ಲಿ. HR ಅಲ್ಲಿ MBA ಮಾಡಿದ್ರು. ಒಂದು ರೀತಿಯಲ್ಲಿ ಪ್ರೈವೇಟ್ ಇದರಲ್ಲಿ ಮಾಡಿದ್ರು, ಕರೆಸ್ಪಾಂಡೆನ್ಸ್ ಮಾಡಿದ್ರು. ಕರೆಸ್ಪಾಂಡೆನ್ಸ್ ಅದು ನಾನು ಡೆಲಿವರಿ ಆದ್ಮೇಲೆ ಮಾಡಿದ್ದು. ಓಹೋ, ಅಂತ ಹೇಳಿದ್ರೆ ಸುಮಾರು ಎಷ್ಟು ವರ್ಷಗಳ ನಂತರ ನೀವು ಇದನ್ನು ಮಾಡಿದ್ರಿ? ಆಕ್ಚುಲಿ ನಾನು 2001 ಅಲ್ಲಿ ನಂದು ಕಾಲೇಜ್ ಆಗಿತ್ತು, ಮದುವೆ 2005 ಅಲ್ಲಿ ಆಗಿದ್ದು, 2007 ನನ್ನ ಮಗಳು ಹುಟ್ಟಿದ್ದು. ಆ ಟೈಮಲ್ಲಿ 7 ನಂತರ ನೀವು ಈ ಮನೆಯ ವಾತಾವರಣನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಈಗ ಮಗು ಅಂತ ಹೇಳುವಾಗ ಮಗುವಿನೆಲ್ಲ ಕೆಲಸಗಳೆಲ್ಲ? ನಾನು ಆಕ್ಚುಲಿ ರಾತ್ರಿ ಎಲ್ಲ ಜಾಸ್ತಿ ಕುತ್ಕೋತಾ ಇದ್ದೆ, ಅದು ಪ್ರಾಜೆಕ್ಟ್ ಬರೆಯೋದು ಅದೆಲ್ಲ ರಾತ್ರಿ 1.5 ಗಂಟೆ ತನಕ ಆ ಥರ ಮಾಡ್ತಾ ಇದ್ದೆ. ಅಡ್ಜಸ್ಟ್ ಮಾಡಿ ಹೇಗಾದ್ರೂ ಅಂದ್ರೆ ಒಂದು ರೀತಿಯಲ್ಲಿ ಛಲ ಅಂತ ಹೇಳಬಹುದು, ಇದು MBA ಮಾಡ್ಲೇಬೇಕು ಅಂತ ಹೇಳುವಂತ ಒಂದು ಬೇಕು, ಏನಾದ್ರೂ ಮಾಡ್ಬೇಕು ಅಂತ. ನನ್ಗಿಂತ ನಾನು CA ಮಾಡ್ಬೇಕು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನನ್ನ ಗಂಡ ಹೇಳಿದ್ರು ಹೋಗು ಅಂತ. ಹೌದು, ಅವ್ರು ಹೇಳಿದ್ರೆ ನಾನು ಮಕ್ಕಳನ್ನು CA ಹೋಗ್ಬೇಕಂದ್ರೆ ನಾವು ಚಾರ್ಟರ್ಡ್ ಅಕೌಂಟ್ ಅಂಡರ್ ವರ್ಕ್ ಮಾಡ್ಲೇಬೇಕು, ಮಗುವನ್ನು ಬಿಟ್ಟು ನಾವು ಹೋಗುವಾಗಿಲ್ಲ. ಹೌದು, ಅದು ನಮ್ ಕರ್ತವ್ಯ ಬಿಟ್ಟು ನಾವು ಸಾಧನೆ ಮಾಡೋದೇನು, ಕರ್ತವ್ಯ ಮೊದ್ಲೇ ಅಲ್ಲ. ಹೌದು ಹೌದು, ಅದಕ್ಕೆ ಅದು ಆಗ್ಲಿಕ್ಕಿಲ್ಲ ಇನ್ನು ಅಂತ ಮತ್ತೆ MBA ಆದ್ರೂ ಮಾಡುವ ಅಂತ ಮಾಡಿರೋದು ನನ್ನ ಹಸ್ಬೆಂಡ್ ಇದರಿಂದ, ಅವರ ಪ್ರೋತ್ಸಾಹದಿಂದ MBA ಮಾಡಿದ್ರು. 2 ವರ್ಷದಲ್ಲಿ ನಿಮಗೆ ಸುಮಾರು ಮಟ್ಟಿಗೆ ಅಂತ ಹೇಳಿದ್ರೆ ಕಷ್ಟ ಸ್ವಲ್ಪ ಆಗಿದ್ದಿರಬಹುದು. ಅಷ್ಟೇ, ಅದೇ ಆದ ಅವರು ಮೆಟೀರಿಯಲ್ಸ್ ಎಲ್ಲ ಕಳಿಸ್ತಾ ಇದ್ರು, ಹಾಗೆ ಅಷ್ಟೇನು ಪ್ರಾಬ್ಲಮ್ ಅನಿಸ್ಲಿಲ್ಲ ನನಗೆ. ಹಾಗಾಗಿ 2009 ನಿಮ್ಮ MBA ಕೂಡ ಮುಗೀತು ಅಂತ ಹೇಳಿದ್ರು. ಈಗ ಒಂದು ಹಾಡನ್ನ ಕೇಳಿ ಮತ್ತೆ ನಮ್ಮ ಮಾತುಕತೆಯನ್ನು ಮುಂದುವರಿಸುವ. ಚಕ್ರವರ್ತಿ ಚಿತ್ರದ ಗೀತೆಯನ್ನು ಸಂಗೀತ ಅವರು ಇಷ್ಟಪಟ್ಟಿದ್ದಾರೆ. ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬಾ ಸೊಗಸಾಗಿ ಏನನು ಮಾತಾಡಿವೆ, ಭಾವನೆ ಬಾಕಿ ಇವೆ, ತೇಲಿ ನೂರಾರು ಮೈಲಿಯೋ ಸೇರಲು ಸನಿ ಸನಿಹ ಮೋಡ ಸಾಗಿ ಬಂದಿದೆ ಪ್ರೀತಿಗೆ ಮುತ್ತಾಗಿ ಸೇರಿವೆ ಎರಡೂ ಸಹ ಏನನು ಮಾತಾಡಿವೆ ಭಾವನೆ ಬಾಕಿ ಇವೆ ಒಂದು ಮಳೆ ಬಿಲ್ಲು ಒಂದು ಮಳೆ ಮೋಡ ಸಾಗಿ ಸನ್ನೆಗಳಿಗೆ ಸೋತ ಕಣ್ಣುಗಳಿವೆ ಕತ್ತು ಕೊಡುವುದಕ್ಕೆ ಕಾದ ಮುತ್ತುಗಳಿವೆ ಬೆರಳುಗಳು ಸ್ಪರ್ಶ ಬಯಸುತ್ತಿವೆ ಮನದ ಒಳಗೊಳಗೆ ಎಷ್ಟೋ ಆಸೆಗಳಿವೆ ಎಂತ ಬೇಗ ಈ ತವಕ ಸೇರೋ ಸಲುವಾಗಿ ಎಲ್ಲ ಅತಿಯಾಗಿ ಕರಾವಳಿಯ ಕರೆಗಾಳಿ ನೇರ ಸಂವಾದದಲ್ಲಿ ಈಗ ನಮ್ಮ ಜೊತೆಗಿದ್ದಾರೆ ಸಂಗೀತ ಶರತ್ ಶೆಟ್ಟಿ ಸುರತ್ಕಲ್ ಅವರು. ಇವರನ್ನು ಮಾತನಾಡಿಸುತ್ತಿದ್ದಾರೆ PS ಸೂರ್ಯನಾರಾಯಣ ಭಟ್. ಸಂಗೀತ ಅವರು, ಈಗ ನೀವು ತುಂಬಾ ವರ್ಷಗಳ ನಂತರ ಅಂತ ಹೇಳಿದ್ರೆ ನಿಮ್ಮ ಡಿಗ್ರಿ ಎಲ್ಲ ಆದ ನಂತರ, ಒಂದು 8 ವರ್ಷಗಳ ನಂತರ ನೀವು ನಿಮ್ಮ MBA ಮಾಡಿದ್ರಿ ಅಂತ ಹೇಳಿದ್ರಿ. MBA ಆದ್ಮೇಲೆ ಆ ಲೈನಲ್ಲಿ ಏನಾದರೂ ಮುಂದೆ ಹೋಗುವಂತ ಒಂದು ಅವಕಾಶಗಳು ಏನಾದರೂ ಇತ್ತ? ಹೇಗೆ ಇಲ್ಲ ಸರ್, ನನ್ನ ಮಗುವನ್ನು ನೋಡ್ಕೊಳ್ಳೋಕೆ ನಾನು ನೋಡ್ಕೋಬೇಕಿತ್ತು. ಕೆಲ್ಸಕ್ಕೆ ಹೋಗಿ ಬಂದರೆ ಮಗುವನ್ನು ಬಿಟ್ಟು ಹೋಗ್ಬೇಕು, ಅದಕ್ಕೆ ಅದನ್ನು ನೋಡೋರು ಸರಿಯಾಗಿ ನೋಡ್ಕೊಳ್ಳೋರು ಬೇಕಲ್ಲ. ಅಂದ್ರೆ ನಾನು ನನ್ನ ತಾಯಿ ಇಲ್ಲ, ನಾನು ಕಷ್ಟಪಟ್ಟಿದ್ದೇನೆ. ಓಹೋ, ನಿಮ್ಮ ಹಾಗೆ ನನ್ನ ಮಗಳನ್ನು ನಾನು ನೋಡ್ಕೋಬೇಕು ಅಂತ
ನನ್ಗೆ ಇದೆ. ಇನ್ನೊಬ್ರ ಕೈಲಿ ಬಿಟ್ಟು ಹೇಗೆ ಹೋಗ್ತಾರ. ಈಗ ನಾನು ಕೆಲ್ಸಕ್ಕೆ ಹೋದ್ರೆ ನಾನು ಚೆನ್ನಾಗಿ ಇಡ್ಬೇಕು ನೋಡ್ಕೊಳ್ಳಕ್ಕೆ. ಅದ್ ಹಣದ ಹಿಂದೆ ಹೋಗೋಕ್ಕಿಂತ ನಮ್ಮ ಕರ್ತವ್ಯದ ಹಿಂದೆ ಹೋಗೋದು ಒಳ್ಳೇದು ಅಂತ. ಅಂದ್ರೆ ಅವಶ್ಯಕತೆ ಇದ್ರೆ ಹೋಗ್ಲೇಬೇಕು, ನಂಗೆ ಅಷ್ಟೇನು ಬೇಕೆ ಹೋಗ್ಲೇಬೇಕು ಅನ್ನೋ ಇದಿರ್ಲಿಲ್ಲ. ಅದರಿಂದ ನಾನು ಇದನ್ನೇ ಆಯ್ಕೆ ಮಾಡಿಕೊಂಡು. ಇದಾದ ನಂತರ ನೀವು ನಿಮ್ಮ ಹಳೆಯ ನೆನಪುಗಳನ್ನು ಮೆಲುಕು ಹಾಕುದು ಅಂತ ಹೇಳಿದ್ರೆ, ನಿಮ್ಮ ಕ್ರೀಡೆಗಳಲ್ಲಿ ಮತ್ತೆ ನೀವು ತೊಡಗಿಸ್ಕೊಂಡ್ರಿ, ಸಂಘ ಸಂಸ್ಥೆಗಳಲ್ಲೆಲ್ಲ ಚಟುವಟಿಕೆಗಳಲ್ಲೆಲ್ಲ ನೀವು ತೊಡಗಿಸ್ಕೊಂಡ್ರಿ, ಕ್ರೀಡೆಯ ಚಟುವಟಿಕೆಗಳಲ್ಲಿ ಹೇಗೆ ಮತ್ತೆ ಯಾಕಾಗಿ ತೊಡಗಿಸ್ಕೊಂಡ್ರಿ? ನಿಜವಾಗಿ ನಾನು ನಮ್ಮದು ಸ್ಕೂಲ್ ಇದೆ, ನಮ್ಮ ಪ್ರೈಮರಿ ಸ್ಕೂಲ್, ಅಲ್ಲಿ 100ನೇ ವರ್ಷದ ವಾರ್ಷಿಕೋತ್ಸವ ಇತ್ತು. ಹಾಗೆ ಅಲ್ಲಿ ಏನು ಪ್ರೋಗ್ರಾಮ್ ಇದ್ದರೂ ನಾನು ಊರಲ್ಲಿದ್ದರೆ ಹೋಗ್ತೇನೆ. ಅಂದರೆ ಅದಕ್ಕಿಂತ ಮುಂಚೆ ಅಷ್ಟು ಹೋಗ್ತಾ ಇರಲಿಲ್ಲ, ಮಗು ಸಣ್ಣದಿತ್ತು, ಕಾಂಟ್ಯಾಕ್ಟ್ ಸ್ವಲ್ಪ ಕಡಿಮೆ ಇತ್ತು. ಆಮೇಲೆ ನನ್ನ ಚಿಕ್ಕಮ್ಮನ ಮಗಳಲ್ಲಿದ್ದಾಳೆ, ಅವಳು ನನ್ನ ಬರಲಿ ವಾರ್ಷಿಕೋತ್ಸವಕ್ಕೆ ಓದೆ. ವಾರ್ಷಿಕೋತ್ಸವ ಅಂದರೆ ಸ್ಕೂಲಲ್ಲಿರುವಾಗ ಓಲ್ಡ್ ಸ್ಟೂಡೆಂಟ್ಸ್ಗೆ ಪೇರೆಂಟ್ಸ್ಗೆಲ್ಲ ಗೇಮ್ಸ್ ಇಡ್ತಾರೆ, ಹಾಗೆ ನಾನು ಅಟೆಂಡ್ ಮಾಡ್ತಾಯಿದ್ದೆ. ಹಾಗೆ ಆ ವಾರ್ಷಿಕೋತ್ಸವ 100ನೇ ವರ್ಷದ ಶತಮಾನೋತ್ಸವ ಟೈಮಲ್ಲಿ ತುಂಬ ಜನ ಬರ್ತಾರೆ. ಆಗ ತುಂಬ ಜನ ಥ್ರೋಬಾಲ್ ತಗ್ಗಫರ್ ಎಲ್ಲ ಆಡಿದ್ವಿ. ಅನಂತರ ಏನಾಯ್ತು ಅಂದ್ರೆ ಅದನ್ನು ನೋಡಿದ್ದವರು ನಿಮ್ದು ಟೀಮ್ ಮಾಡ್ಬೋದು ಅಂದ್ಕೊಂಡು ಅಲ್ಲಿ ಮಿತ್ರವೃಂದ ಇದೆ, ಅವರು ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು, ನೀವು ಟೀಮ್ ಮಾಡಿ ನಾವು ಎಲ್ಲದ. ಆಮೇಲೆ ನಾವೇನು ಮಾಡಿದ್ವಿ, ಒಂದು ಟೀಮ್ ಮಾಡಿ ಎಲ್ಲಿ ಮ್ಯಾಚ್ ಇದ್ರು ಕೆಸರು ಗದ್ದೆ ಓಟ ಅಲ್ಲಿ ಎಲ್ಲಿ ಇದ್ರು ನಾವು ಹೋಗ್ತಾ ಇದ್ವಿ ಥ್ರೋಬಾಲ್ ಮತ್ತೆ ಟಗಫರ್ಗೆ. ಈ ಮೊದಲಿನ ನಿಮ್ಮ ಹಾಕಿ ಮತ್ತೆ ಇದಲ್ಲ ಈಗ, ಅದು ಈ ನಮ್ಮ ಈ ಇದ್ರಲ್ಲಿ ಇಲ್ಲಲ್ಲ. ಹಾಕಿ ಬಾಸ್ಕೆಟ್ಬಾಲ್ ಎಲ್ಲ ಕಾಲೇಜ್ ಲೆವೆಲ್ ಅಲ್ಲಿ ಮಾತ್ರ ಇರೋದು, ಈ ನಮ್ದು ಲೋಕಲ್ ಲೆವೆಲ್ ಅಲ್ಲಿ ಅದೆಲ್ಲ ಮಾಡೋದಿಲ್ಲ ಜಾಸ್ತಿ. ನಮ್ದು ಹಿಂದಿನ ಕ್ರೀಡೆನೆ ಮಾಡೋದು, ಟಗಫರ್, ವಾಲಿಬಾಲ್, ಲಗೋರಿ, ಕಬಡ್ಡಿ ಅದೆಲ್ಲ ಮಾಡ್ತಾರೆ. ನಾವು ಅದೇ ಕೆಸರು ಗದ್ದೆಗೆ ಮ್ಯಾಚ್ಗೆ ಹೋಗ್ತಾ ಇದೀವಿ, ಈ ತರ ಏನಾದ್ರೂ ಇದ್ದೇನು ಹೋಗ್ತಾ ಇದೀವಿ. ಕೆಸರು ಗದ್ದೆ ಮ್ಯಾಚ್ಗಳು ಎಲ್ಲೆಲ್ಲ ಆಗ್ತವೆ? ಕೆಸರು ಗದ್ದೆ ಸುಮಾರಾಗಿ ನಮ್ದು ಕಾರ್ಕಳ ಬಂಡ್ ಸಂಘ ಇದೆ ಅಲ್ಲಿ ಜಾಸ್ತಿ ವರ್ಷನೂ ಆಗ್ತದೆ. ಅಲ್ಲಿ ನಿಜವಾಗಿ ನಾವು ವಾಲಿಬಾಲ್, ಥ್ರೋಬಾಲ್ ಮತ್ತೆ ಟಗ್ಗಫರಿಗೆ ಹೋಗೋದು. ನೋಡುವಾಗ ಅಲ್ಲಿ ಕಬಡ್ಡಿ ಇತ್ತು, ಅದು ಯಾಕೆ ನಾವು ಮಾಡಬಾರ್ದು? ಮಕ್ಕಳೆಲ್ಲ ಇದ್ರು, ನಾವು ಸಹ ಸೇರುವ ಸೇರುವ ಅಂತ ಒಂದು ಕಬಡ್ಡಿ ಸಹ ಆಡಿದ್ವಿ. ಅದು ಸರಿ. ಜೊತೆಗೆ ಈ ಲಗೋರಿ ಮತ್ತೆ ಲಗೋರಿ ಇಲ್ಲಿ ನಾವು ನನ್ನ ಸುರತ್ಕಲ್ ಬಣ್ಣ ಸಂಘದಿಂದ ಮಂಗಳೂರಲ್ಲಿ ಇಲ್ಲಿ ಗಣೇಶ ಇದ್ರಲ್ಲಿ ಮಾಡ್ತಾರೆ. ಅಲ್ಲಿ ಹೋಗುವಾಗ ಅಲ್ಲಿ ಸಹ ಲಗೋರಿ ಇತ್ತು, ನಮ್ಗೆ ಆಕ್ಚುಲಿ ಗೊತ್ತಿಲ್ಲ. ಅದ್ರ ಅಂದ್ರೆ ನಾವು ಹಿಂದೆ ಆಡಿದ ಲಗೋರಿಗೂ ಈಗ ಅಂದ್ರೆ ಅದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಿ ಆಡಿಸ್ತಾರೆ, ಒಂದು ಲಿಮಿಟೆಡ್ ಏರಿಯಾದಲ್ಲಿ. ಮೊದಲು ಲಗೋರಿ ಅಂದ್ರೆ ಒಂದು ಇಡೀ ಗ್ರೌಂಡ್ ಎಲ್ಲ ಲಗೋರಿಗೆ ಪ್ಲೇಸ್, ಈಗ ಅದನ್ನು ಲಿಮಿಟೆಡ್ ಪ್ಲೇಸ್ ಮಾಡಿ ಅದಕ್ಕೆ ಕೋರ್ಟ್ ಎಲ್ಲ ಮಾಡಿ ಸಿಸ್ಟಮ್ಯಾಟಿಕ್ ಮಾಡ್ತಾರೆ. ಅಲ್ಲಿತ್ತು, ನಾನು ಹೇಳಿದೆ ನಾವು ಸೇರುವ ಯಾಕೆ ಬಿಟ್ಟು ಕೊಡ್ಬೇಕು ಅಂತ ಲಗೋರಿ ಯೂಸ್ ಸೇರಿದ್ದೀವಿ. ಮತ್ತೆ ಇನ್ನೊಂದು ಇದಿತ್ತು ಫುಟ್ಬಾಲ್ ಬರ ಗೋಲ್ ಮಾಡ್ಲಿಕ್ಕೆ, ಅದು ಸಹ ಸೇರಿದ್ವಿ. ಹಾಗೆ ಅಲ್ಲಿ ಯಾವ್ದು ಎಲ್ಲಿ ಯಾವ್ದು ಗೇಮ್ಸ್ ಇದೆ ಅದನ್ನ ನಾವು ಬ್ಲಾಂಕ್ ಬಿಡ್ತಾ ಇರಲಿಲ್ಲ. ಸೇರುವಂತ ವಿನ್ ಆಗೋದು ಬಿಡುದು ಅಂದ್ರೆ ಎಲ್ಲರೂ ವಿನ್ ಆಗ್ಬೇಕಂತಾನೆ ಹೋದ್ರೆ ಅಲ್ಲಿ ಸೋಲುವವರು ಬೇಕಲ್ಲ. ಫಸ್ಟ್ ಪಾರ್ಟಿಸಿಪೇಷನ್ ಮೇನ್ ಅಂತ ನಮ್ಗೆ ಎಲ್ಲ ಗೊತ್ತಿರಬೇಕು ಅನ್ನೋದು ನಂದು ಆಶೆ ಅಷ್ಟೇ. ಸರಿ, ಸುಮಾರು ಈ ಎಲ್ಲ ನಮಗೆ ಗ್ರಾಮೀಣ ಕ್ರೀಡೆಗಳು ಅಂತ ಹೇಳಿದ್ರು, ಈ ಗ್ರಾಮೀಣ ಕ್ರೀಡೆಗಳಲ್ಲಿ ನೀವು ತಂಡ ಮಾಡಿ ಭಾಗವಹಿಸ್ತಿದ್ರೆ ಹೇಗೆ? ಹೌದು, ನಾವು ಜಾಸ್ತಿಯಾಗಿ ತಂಡ ಮಾಡಿಯೇ ಭಾಗವಹಿಸ್ತಾ ಇದ್ದದ್ದು. ಎಲ್ಲರಿಗೆ ಪ್ರೋತ್ಸಾಹ ಕೊಟ್ಟು ಬನ್ನಿ ಬನ್ನಿ ನಾವು ಆಡುವ ಅಂತ ನಾವು ಇದ್ದೇವೆ ಅಂತ. ಆಕ್ಚುಲಿ ನಾವು ಕರೆಯುವಾಗ ಎಲ್ಲರೂ ಬರ್ತಾರೆ, ಇಂಟ್ರೆಸ್ಟ್ ಅಲ್ಲಿ ನಾವು ಹೋಗ್ತೇವೆ, ಹಾಗೆ ಬರ್ತಾರೆ. ಈಗ ಹೇಳದಿದ್ರೆ ಗ್ರಾಮೀಣ ಕ್ರೀಡೆಗಳಿಗೆಲ್ಲ ನಮ್ಮ ಈ ಜಾಗದಲ್ಲಿ ಈ ನಮ್ಮ ದಕ್ಷಿಣ ಕನ್ನಡ ಉಡುಪಿಯ ಈ ಎರಡು ಅವಿಭಜಿತ ದಕ್ಷಿಣ ಕನ್ನಡ ಅಂತ ಏನು ಕರಿತೇವೆ ಆ ಜಿಲ್ಲೆಗಳಲ್ಲಿ ಯಾವ ರೀತಿಯ ಪ್ರೋತ್ಸಾಹ ಇದೆ ನಿಮಗೆ? ಈಗ ಸಾಮಾನ್ಯವಾಗಿ ಎಲ್ಲ ಸಂಸ್ಥೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಕ್ರೀಡೆ ಇಟ್ಟೇ ಇಡ್ತಾರೆ. ಆ ಟಿ ಟೈಮಲ್ಲಿ, ಮಳೆಗಾಲ ಟೈಮಲ್ಲಿ, ವರ್ಷಕ್ಕೊಮ್ಮೆ ಕ್ರೀಡೋತ್ಸವ ಆ ಥರ ಎಲ್ಲ ಎಲ್ಲ ಸಂಘ ಸಂಸ್ಥೆಯಲ್ಲೂ ಮಾಡ್ತಾರೆ. ಹಾಗೆ ಅದಕ್ಕೇನು ಬರಗಾಲ ಇಲ್ಲ ಈಗ ಪಾರ್ಟಿಸಿಪೇಟ್ ಮಾಡೋಕ್ಕೆ, ತುಂಬ ಕಡೆ ನಡೆಸ್ತಾ ಇರ್ತಾರೆ. ನಾವು ಗುಂಪು ಟೀಮ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಈ ಟೀಮ್ ಮಾಡೋದು ಕೂಡ ಒಂದು ದೊಡ್ಡ ಒಂದು ಸಾಹಸದ ಕೆಲಸ ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ಈಗ ಚಿಕ್ಕ ಮಕ್ಕಳ ಟೀಮ್ ಮಾಡೋದು ಅಂತ ಹೇಳಿದ್ರೆ ಸುಲಭ, ಶಾಲೆಯಲ್ಲಿ ಮಾಸ್ಟರ್ ಇರ್ತಾರೆ, ಬಾ ಅಂತ ಕರೆದ್ರೆ ಮುಗಿತಲ್ಲಿ. ದೊಡ್ಡವರನ್ನ ಈಗ ಒಂದು ಪ್ರಾಯದ ಮೇಲೆ ಹೊಂದಿಸುವುದು ಅಂತ ಅಲ್ಲ, ಒಟ್ಟು ಮಾಡುದು ಕಷ್ಟ. ಅಂದ್ರೆ ಈಗ ನಿಮ್ಗೆ ಇವತ್ತು ಒಂದ್ ದಿವಸ ಒಂದು ಕೆಲಸ ಇರ್ತದೆ, ಬಿಜಿ ಇರ್ತದೆ, ಇನ್ನೊಬ್ರು ಇನ್ನೊಬ್ರು, ಹಾಗೆ ಕರ್ತವ್ಯ ಜಾಸ್ತಿ ಇರ್ತದೆ ದೊಡ್ಡವರಿಗೆ. ಮಕ್ಕಳಿಗೆ ಅಷ್ಟು ರೆಸ್ಪಾನ್ಸಿಬಿಲಿಟಿ, ನಮ್ದು ರೆಸ್ಪಾನ್ಸ್ ಬಿಟ್ಟು ಬರಬೇಕು. ಎಲ್ಲರದ್ದು ಅಡ್ಜಸ್ಟ್ ಮಾಡಿ ಸೆಟ್ ಮಾಡಿ ಟೀಮ್ ಮಾಡುವಾಗ ಫಸ್ಟ್ ಗೆ ಎಲ್ಲರೂ 15 ಜನ ಇರ್ತಾರೆ, ಮತ್ತೆ ಒಬ್ಬೊಬ್ಬರೊಬ್ಬರೆ ಹೋಗಿ ಹೋಗಿ ಮತ್ತೆ ಲಾಸ್ಟ್ ಗೆ ಟೀಮ್ಗೆ ಆಗುವ ಅಷ್ಟೇ ಜನ ಸಿಗೋದು. ಸರಿ ಅಂತ ಹೇಳಿದ್ರೆ ಈ ರೀತಿಯ ಅನುಭವಗಳೆಲ್ಲ ನಿಮಗೆ ಬೇಕಾದ ಖಂಡಿತ. ಆದ್ರೂ ಕೂಡ ನೀವು ಇಷ್ಟು ವರ್ಷಗಳಲ್ಲಿ ಕೂಡ
ಪಾರ್ಟಿಸಿಪೇಟ್ ಮಾಡ್ತಾನೆ ಬಂದಿದ್ದೀರಿ. ಹೌದು, ನನ್ನ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಕೂಡ ಒಂದೊಂದು ಜೋರ್ ಇದ್ರೆ ನಾನು ಹೋಗುದಿಲ್ಲ. ಹೋದ್ಮೇಲೆ ನಾನು ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀನಿ, ಅಲ್ಲಿ ನೋಡಿದ್ಮೇಲೆ ನಾನು ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಜಾಸ್ತಿ ನೋವು ಪ್ರಾಬ್ಲಮ್ ಇದ್ರೆ ನಾನು ಹೋಗುದಿಲ್ಲ. ಹೋದ್ಮೇಲೆ ನಂಗೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಇಲ್ಲ ನಾನು ಹೋದ್ಮೇಲೆ ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ರೆ. ಸುಮಾರು ಮಟ್ಟಿಗೆ ಈ ಗ್ರಾಮೀಣ ಕ್ರೀಡೆಗಳಲ್ಲೆಲ್ಲ ನೀವು ನಮ್ಮ ದಕ್ಷಿಣ ಕನ್ನಡದ ಆದ್ಯಂತ ಭಾಗವಹಿಸಿದ್ದೀರಾ? ಹೋಗಿದ್ದೇನೆ ಸರ್, ಸುಮಾರು ಮಟ್ಟಿಗೆ ಹೋಗಿದ್ದೀನಿ. ಸಂಗೀತಕ್ಕನ ಅಪೇಕ್ಷೆಯ ಹಾಗೆ ತುಳು ಹಾಡನ್ನು ಕೇಳಿದ್ದಾರೆ ಅವರು. ಇದು ಕೋಟಿ ಚೆನ್ನಯ್ಯ, ಹಳೆಯ ತುಳು ಚಿತ್ರದ ಹಾಡು ಎಕ್ಕಸಕ್ಕ. ಶ್ರೋತೃಗಳೇ, ಸಂಗೀತ ಶರತ್ ಶೆಟ್ಟಿಯವರ ಜೊತೆಗೆ ಮಾತುಕತೆಯನ್ನು ಮುಂದುವರಿಸುವ. ಸಂಗೀತ ಅವರು, ಈಗ ನೀವು ಬೇರೆ ಬೇರೆ ಗ್ರಾಮೀಣ ಕ್ರೀಡಾಕೂಟಗಳಲ್ಲೆಲ್ಲ ಭಾಗವಹಿಸ್ತೀರಿ, ಹಳ್ಳಿಯ ಯಾವ್ಯಾವ ಕ್ರೀಡೆಗಳಿದ್ದಾವೆ, ಲಗೋರಿ ಇರ್ಬೋದು, ಚಿನ್ನಿದಾಂಡು ಇರ್ಬೋದು ಅಥವಾ ಕಬಡ್ಡಿ ಇಂಥದ್ರಲ್ಲೆಲ್ಲ, ಕೆಸರು ಗದ್ದೆ ಓಟ ಇದರಲ್ಲೆಲ್ಲ ಭಾಗವಹಿಸಿದ್ದೀರಿ ಹೇಳಿದ್ರಿ. ಹಾಗೆ ನೀವು ಸ್ವಿಮ್ಮಿಂಗ್ನಲ್ಲೂ ಕೂಡ ಭಾಗವಹಿಸಿದ್ದೀರಿ ಅಂಥೇಳಿ ಆಗ ನಮ್ಮ ಹತ್ರ ಮಾತಾಡುವ. ಈ ಸ್ವಿಮ್ಮಿಂಗ್ ಅನ್ನುವಂಥದ್ರಲ್ಲಿ ನಿಮಗೆ ಎಲ್ಲಿಂದ ಇದು ಪ್ರಾರಂಭ? ಸ್ವಿಮ್ಮಿಂಗ್ ಭಾಗವಹಿಸಿದ್ರಲ್ಲ, ನಾನು ಸಣ್ಣದ್ರಿಂದನೇ ನದಿಯಲ್ಲೇ ಸ್ನಾನ ಮಾಡ್ತಿದ್ದದ್ದು. ಹಾಗೆ ನಮಗೆ ಸ್ವಿಮ್ಮಿಂಗ್ ಎಷ್ಟು ಸಲ ನದಿಯಲ್ಲಿ ಹೋಗಿದ್ದೇವೆ ಅಂತಲೇ ಗೊತ್ತಿಲ್ಲ. ಅಣ್ಣನವರೆಲ್ಲ ಬಟ್ಟೆ ಒಗೆಯೋಕೆ ನಾವು ಅವ್ರ ಜೊತೆ ಹೋಗೋದು, ನಾವು ಸ್ನಾನ ಮಾಡ್ತಾ ಇದ್ದಾಗ ಅವ್ರ ಬಟ್ಟೆ ನಾವು ಹೋಗೋದೇ, ಅದು ಎಳ್ಕೊಂಡು ಹೋಗ್ತಾ ಇತ್ತು. ಮತ್ತೆ ಅಣ್ಣನ ಅವ್ರಿಗೆ ಕೊಂಡು ಬರೋದು ನಮ್ಮನ್ನ, ಅಂದ್ರೆ ಚಿಕ್ಕಂದಿಂದಲೂ ಕೂಡ ಅದೊಂದು ಜೀವನದ ಭಾಗವಾಗಿತ್ತು. ಹೌದೌದು, ಈಗಲೂ ನಮ್ಗೆ ಹೋಗುವಾಗ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಸಿಕ್ಕಿದ್ರು. ಈಗ ಅಂದ್ರೆ ನೀರು ಎಲ್ಲ ಕಲುಷಿತವಾಗಿದೆ, ಅವಾಗ ತರ ಇಲ್ಲ. ಹೌದು, ಆಸೆ ಆಗ್ತದೆ ಈಗ ಸಹ ಹೋಗುವಾಗ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಹೋಗುವ ಅಂತ. ಅದು ಸರಿ. ಪೇಟೆಯಲ್ಲಿ ನಿಮ್ಗೆ ಅದಕ್ಕೆ ಅಂದ್ರೆ ಅದರದ್ದೇ ಆದಂತಹ ಬೇರೆ ರೀತಿಯ ತರಬೇತಿಗಳು ಅದೆಲ್ಲ ಇದ್ದಾವೆ, ಆದ್ರೆ ಆ ಖುಷಿ ಸಿಗುದಿಲ್ಲ. ಅದೇ ಅದರಲ್ಲಿರುವಂತದ್ದು. ನೀವು ಈ ಕ್ರೀಡಾ ಕಾರ್ಯಕ್ರಮಗಳ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂಡ ನೀವು ಜನರನ್ನ ಒಟ್ಟು ಮಾಡುವಂಥದ್ದು, ತೊಡಗಿಸಿಕೊಳ್ಳುವಂಥದ್ದು ಇದೆ. ಯಾವ ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಕ್ರಮ? ಅಂದ್ರೆ ಈಗ ವೆರೈಟಿ ಪ್ರೋಗ್ರಾಮ್ಸ್ ಎಲ್ಲ ಸಿಗ್ತದೆ, ಕಾಂಪಿಟೇಷನ್ ಸಿಗ್ತದೆ, ಒಂದು ಸಂಘದಿಂದ ಇನ್ನೊಂದು ಸಂಘಕ್ಕೆ ಡ್ಯಾನ್ಸ್ ಪ್ರೋಗ್ರಾಮ್, ಸ್ಕಿಟ್ ಎಲ್ಲ ಇದೆ.
ಹಾಗೆ ನನ್ನ ಬಗ್ಗೆ ಗೊತ್ತಿರೋ ಅವ್ರು ಅರೇಂಜ್ ಮಾಡಿದ್ರೆ ನನ್ನ ಕರೀತಾರೆ ಬನ್ನಿ ಅಂತ. ಆಕ್ಚುಲಿ ಜಾಸ್ತಿ ನನ್ನ ಬೆಳ್ಮನ್ ಟೀಮ್ ಇದೆ ಬೆಳ್ಮನ್ನ, ಅವ್ರು ನನ್ನನ್ನು ಜಾಸ್ತಿ ಕರೀತಾರೆ. ನಾನು ಅಲ್ಲಿ ಹೋಗ್ತೇನೆ, ನನಗೆ ದೂರ ಆಗ್ತದೆ, ಕಷ್ಟ ಆಗ್ತದೆ, ಅದು ನನ್ನ ಮೇಲೆ ಅವ್ರ ಅಭಿಮಾನ ಇಟ್ಟು ಕರೆದ್ರಲ್ಲ ಅಂತ ನಾನು ಹೋಗೇ ಹೋಗ್ತೇನೆ. ಹಾಗೆ ನಮ್ದು ಇಲ್ಲಿ ಸಂಘ ಸಂಸ್ಥೆಯಲ್ಲಿ ಇಲ್ಲಿ ಸುರತ್ ಕರ್ಮಣ ಸಂಘ, ಅಲ್ಲಿ ಸಹ ನಾನು ಬೇರೆ ಬೇರೆ ಕಾರ್ಯಕ್ರಮ ಮಂಡಲ. ನೀವು ಚಿಕ್ಕಂದಿನಿಂದಲೂ ಕೂಡ ಇಂಥದ್ರಲ್ಲೆಲ್ಲ ಭಾಗವಹಿಸಿದ್ದು? ನಮ್ಮ ಪ್ರೈಮರಿಯಿಂದನೇ ನಾನು ಭಾಗವಹಿಸ್ತಾ ಇದ್ದೆ, ಡ್ಯಾನ್ಸ್ ಅಲ್ಲಿ, ನಾಟಕದಲ್ಲಿ, ಎಲ್ಲ ಸಾಂಸ್ಕೃತಿಕ. ಸರಿ, ಅದರ ಜೊತೆಗೆ ನೀವು ನಿಮ್ಮ ತಂದೆಯವರ ಜೊತೆ ಭಜನೆ ಕಾರ್ಯಕ್ರಮಗಳಿಗೆ? ಹೌದು, ನಾವು ಸಣ್ಣದಿಂದನೂ, ನನ್ನ ತಂದೆ ಈಗಲ್ಲ, 1940 ಅವಾಗ ಆ ಟೈಮಿಂದನೇ ಭಜನ ಇದು ಸ್ಟಾರ್ಟ್ ಮಾಡಿದರು ಅಲ್ಲಿ ನಮ್ಮದು ಊರಲ್ಲಿ, ನಮ್ಮ ಶಾಲೆ ಹತ್ರ. ಒಂದು ಒಂದು ಕಾಲು ಗಂಟೆ ಜಾಸ್ತಿ, ಅವಾಗ ಕಾಲು ಗಂಟೆ, ಈಗ ಅದು ಅರ್ಧ ಗಂಟೆ ಆಗ್ಬೋದು, ಅವಾಗೆಲ್ಲ ಫಾಸ್ಟ್ ನಡೆದು, ಈಗ ಸ್ಲೋ ನಡೆಯೋದಲ್ಲ. ಅಷ್ಟು ದೂರ ಇತ್ತು. ಶನಿವಾರ ಶನಿವಾರ ಅಲ್ಲಿ ಭಜನೆ ಕಾರ್ಯಕ್ರಮ ನಡೀತಾ ಇತ್ತು. ಹಾಗೆ ನಾವು ಹೋಗ್ತಾ ಇದ್ವಿ, ಒಂದು 10 ಗಂಟೆ ರಾತ್ರಿ ವಾಪಸ್ ಬರ್ತಾ ಇದ್ವಿ ತಂದೆಯವರ ಜೊತೆ. ಆ ತಂದೆಯವರ ಜೊತೆ ಹೋಗ್ತಾ ಇದ್ವಿ ಅಲ್ಲಿ ಕಾರ್ಯಕ್ರಮಗಳಲ್ಲಿ ಕೂಡ ನೀವು ಭಾಗವಹಿಸಿ? ಹೌದು, ಭಜನೆ ಮಾಡ್ತಾ ಇದ್ದೀವಿ. ನನ್ನ ತಂದೆ ಎಲ್ಲರನ್ನು ಕರ್ಕೊಂಡು ಹೋಗ್ತಾರೆ, ಇದು ಊರಲ್ಲಿ ಇದ್ದ ಎಲ್ಲ ಮಕ್ಕಳನ್ನು ಬನ್ನಿ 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 ಅಂದ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಗಿನ ಭಜನೆಯ ಒಂದು ನೆನಪು ಮಾಡಿದ್ರೊಂದು ಚಿಕ್ಕ ಭಜನೆ ಇದು ಹಾಡ್ಬೋದು. ಇದು ನನ್ನ ತಂದೆಯ ಫೇವರೇಟ್ ಭಜನೆ. ಸರಿ, ಒಂಚೂರು ಹಾಡಿ ನಮ್ಮ ಶ್ರೋತೃಗಳಿಗೆ ಒಂಚೂರು ಕೇಳಿಸಬಹುದು. ನಾನಿನ್ನ ದಾಸನಯ್ಯ ಸೀತಾರಾಮ, ನಾನಿನ್ನ ದಾಸನಯ್ಯ, ನಾನು ನಿನ್ನಯ ದಾಸನಹುದು, ನೀನು ಈ ಜಗದೀಶನಹುದು, ಭಾನುಕೋಟಿ ಪ್ರಕಾಶನೆ ಸಂಗೀತ ಗಾನ ವಿನೋದರಂಗ. ನಾನಿನ್ನ ದಾಸನಯ್ಯ ಸೀತಾರಾಮ, ನಾನಿನ್ನ ದಾಸನಯ್ಯ. ಹಾಗೆ ಈ ಭಜನೆ ಕಾರ್ಯಕ್ರಮಗಳನ್ನು ಆವಾಗ ನೀವು ಮಾಡ್ತಾ ಇದ್ದದ್ದು, ಈಗಲೂ ಕೂಡ ಮುಂದುವರಿಸುವಂತಹ ಅವಕಾಶಗಳು ನಿಮ್ಗೆ ಏನಾದ್ರೂ ಸಿಕ್ಕಿದೆ? ಈಗ ನಮ್ದು ಅಲ್ಲಿ ಮನೆಯಲ್ಲಿ ಡೈಲಿ ಮಾಡ್ತಾರೆ, ಅಂತಂದ್ರೆ ಮೊದಲಿಂದನು ನಮ್ಮ ಮನೆಯಲ್ಲಿ ಡೈಲಿ ಮಾಡ್ತಾ ಇದ್ವಿ. ಈಗ ನಮ್ಮ ಮನೆಯಲ್ಲಿ ಮಾಡ್ತೇನೆ, ನನ್ನ ಮಗಳನ್ನು ಹೇಳ್ತೇನೆ ಭಜನೆ, ಡೈಲಿ ಭಜನೆ ಮಾಡ್ಲಿಕ್ಕೆ ಹೇಳ್ತೇನೆ. ಮತ್ತೆ ಅವಳಿಗೆ ಅವಳು ಶ್ಲೋಕ ಇದೆ, ಅದನ್ನೆಲ್ಲ ಕಲಿಸ್ತಾರೆ, ಡೈಲಿ ಅದನ್ನು ಹೇಳಿಸ್ತೇನೆ. ಮತ್ತೆ ಈ ಸಂಘ ಸಂಸ್ಥೆಗಳಲ್ಲೆಲ್ಲ ತೊಡಗಿಸಿಕೊಳ್ಳುವಾಗ ನಿಮ್ಗೆ ಈ ಸಾಮಾಜಿಕ ಚಟುವಟಿಕೆಗಳಲ್ಲಿ ಇಂಥದ್ರಲ್ಲೆಲ್ಲ ಭಾಗವಹಿಸ್ಲಿಕ್ಕೆ ಅಂತ ಹೇಳಿದ್ರೆ ಈ ಸಮಯವನ್ನು ನಿಮ್ಗೆ ಅಡ್ಜಸ್ಟ್ ಮಾಡ್ಲಿಕ್ಕೆ ಈ ಆಟಕ್ಕೆ ಇದಕ್ಕೆಲ್ಲ ಆಗ್ತದ ಹೇಗೆ? ನಾನು ಸಮಯ ಇದ್ದಾಗ ಮಾತ್ರ ಹೋಗೋದು, ಇಲ್ದಿದ್ರೆ ಹೋಗೋದು ಕಡಿಮೆ. ಕೆಲವು ಸಲ ಅಡ್ಜಸ್ಟ್ ಮಾಡಿ ನಮ್ಗೆ ಹೋಗ್ಲಿಕ್ಕೆ ಮನಸ್ಸು ಇದ್ರೆ ಟೈಮ್ ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೋಬಹುದು ಅನ್ಕೊಂತದೆ. ಎಲ್ಲ ಈ ರೀತಿಯ ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸ್ಲಿಕ್ಕೆ ನಿಮ್ಗೆ ಅವಕಾಶಗಳು ಸಿಕ್ಕಿದ್ರೆ, ಅವಕಾಶ ಸಿಕ್ಕಿದ್ರೆ ನಾನು ಮ್ಯಾಕ್ಸಿಮಮ್ ಹೋಗ್ತೇನೆ ಇಂಥ ಕಾರ್ಯಕ್ರಮಗಳಿಗೆ. ಇದ್ರ ಜೊತೆ ನೀವು ಬೇರೆ ಬೇರೆ ಹುಡುಗರಿಗೆ ಅಥವಾ ಈ ಕ್ರೀಡೆಗಳಲ್ಲೆಲ್ಲ ಪ್ರೋತ್ಸಾಹ ಕೊಡುವ ಕಾರ್ಯಕ್ರಮಗಳನ್ನ ಮಾಡ್ತಿದ್ರಿ, ಈ ಪ್ರೋತ್ಸಾಹ ಅನ್ನುವಂಥದ್ದು ಯಾವ ಥರ ನೀವು ಪ್ರೋತ್ಸಾಹ ಕೊಡುವ ಕಾರ್ಯಕ್ರಮಗಳನ್ನೆಲ್ಲ? ಅಂದರೆ ನನಗೆ ಎಷ್ಟು ತಿಳಿದಿದೆ ಯಾವ ವಿಷಯ ಬಗ್ಗೆ ಅದನ್ನು ಹೇಳೋದು. ಈಗ ನಾನು ನನಗೆ ಮೊದಲಿಂದ ಕತೆ ಕಾದಂಬರಿ ಅಂದರೆ ತುಂಬ ಇಷ್ಟ. ಕವನ ಅಂದರೆ ಅಷ್ಟೇನಿಲ್ಲ, ಸಾಧಾರಣ ಮಟ್ಟಿಗೆ ಕತೆ ಕಾದಂಬರಿ ಎಲ್ಲ ಮೊದಲಿಂದನೂ ಓದ್ತಾ ಇದ್ದೆ. ಹಾಗೆ ನಾನು ಕಿಶೋರ್ ಎಕ್ಕವರವ್ರದ್ದು ಒಂದ್ಸಲ ಎಪಿಸೋಡ್ ಥರ ಬಂತು ನಮ್ಮದು ಸೋಷಿಯಲ್ ಮೀಡಿಯಾದಲ್ಲಿ, ಹಾಗೆ ಅದನ್ನು ಓದ್ತಾ ಇದ್ದೆ. ಅವರು ಒಮ್ಮೆ ಹಾಕ್ತಾ ಇದ್ರು, ಒಮ್ಮೆ ಹಾಕ್ತಾ ಇರಲಿಲ್ಲ. ಹಾಗೆ ಮತ್ತೆ ನಾನೇನು ಮಾಡಿದೆ, ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡಿದೆ ಅವ್ರು ಇದ್ದಾರ ನೋಡಲಿಕ್ಕೆ, ಮತ್ತೆ ಅಲ್ಲಿ ಸಿಕ್ತು, ಫಾಲೋ ಮಾಡಿದೆ. ಮತ್ತೆ ಅವ್ರು ನನಗೆ ಲಿಂಕ್ ಕಳಿಸಿದ್ರು, ನಿಮಗೆ ಓದಲಿಕ್ಕೆ ಇಷ್ಟ ಇದೆ, ನಂದು ವಾಟ್ಸಪ್ ಗ್ರೂಪ್ ಇದೆ, ಅದಕ್ಕೆ ಸೇರ್ಕೊಳ್ಳಿ ಅಂತ. ಮತ್ತೆ ಅದರಲ್ಲಿ ಸೇರ್ಕೊಳ್ದೆ. ಆಮೇಲಿಂದ ಆ್ಯಕ್ಚುಲಿ ನಾನು ಅದರ ಬಗ್ಗೆ ಜಾಸ್ತಿ ಅದರ ಬಗ್ಗೆ ಗೊತ್ತಂದರೆ ಅಲ್ಲಿ ತುಂಬ ಜನರದ್ದು ಬರವಣಿಗೆ ಬರ್ತಾ ಇತ್ತು, ಕವನಗಳು, ಕತೆಗಳು ಎಲ್ಲ. ಕವನಗಳು ಅಂದರೆ ನಾನು ಆವಾಗ ಅನಿಸಿದ್ದು ಕವನದಲ್ಲೆಲ್ಲ ಇಷ್ಟೆಲ್ಲ ವಿಷಯ ಬರ್ತದೆ ಅಂತ. ಮೊದಲೆಲ್ಲ ನಂಗೆ ಅಷ್ಟು ಗೊತ್ತಿರಲಿಲ್ಲ, ನಾವು ಪಾಠ ಪುಸ್ತಕದಲ್ಲಿ ಅದೇ ಕವನ ಅನ್ಕೊಂಡಿದ್ದೆ. ಈಗ ಅಂದರೆ ಒಂದು ವಿಷಯ ಕೊಟ್ಟರು ಅದರ ಮೇಲೆ ಎಲ್ಲ ಬರೀತಾರಲ್ಲ, ಅದರಲ್ಲಿ ಇಂಥೆಲ್ಲ ವಿಷಯ ಬರಿಬೋದು, ನಾವು ಜನರಿಗೆ ಅದರಲ್ಲಿ ನಾವು ಮೆಸೇಜಸ್ ಕೊಡ್ಬೋದು ಅಂತ ಕವನಗಳನ್ನು ಓದಿದ್ಮೇಲೆ ನಂಗೆ ಗೊತ್ತಾಗಿತ್ತು. ಹಾಗೆ ನಾನು ಅಂದರೆ ನಾನು ಸುಮ್ಮನೆ ಕವನವಾಗಿ ಸುಮ್ಮನೆ ಇರೋದಿಲ್ಲ, ನಾನು ನೋಡ್ತೀನಿ ಅವರಿಗೆ ಹೇಳಿದರೆ ಹೇಗಾಗ್ಬೋದು ಅಂತ. ನನಗೆ ಒಳ್ಳೇದು ಅನಿಸಿದ ಒಳ್ಳೇದು ಹೇಳ್ತೇನೆ, ಏನಾದ್ರು ತಪ್ಪು ಕಂಡಿಡಿದ್ರೆ ಅವರಿಗೆ ಹೇಳ್ಬೋದಾ ಬಾಡ್ ಅಂತ ಥಿಂಕ್ ಮಾಡ್ತೇನೆ. ಅವರಿಗೆ ನನಗೆ ಅನಿಸಿದ ಸಾಧಾರಣವಾಗಿ ನಾನು ಹೇಳ್ತೇನೆ ಇಂಥ ಮಿಸ್ಟೇಕ್ಸ್ ಇದೆ ಅಂತ. ಇದರಲ್ಲಿ ಏನೋ ಕೆಲವು ಸಲ ನನಗೆ ಏನು ವರ್ಡಿಂಗ್ಸ್ ಹೇಳಲಿಕ್ಕೆ ಗೊತ್ತಾಗಲಿಲ್ಲ ಅಂದರೆ ಏನೋ ಮಿಸ್ಸಿಂಗ್ ಆಗಿದೆ ಹೇಳ್ತೇನೆ. ಇಂಥ ವರ್ಡಿಂಗ್ಸ್ ಗೊತ್ತಿದ್ರೆ ಅದರ ಆ ವರ್ಡ್ ಬದಲು ಈ ವರ್ಡ್ ಹಾಕಿದ್ರೆ ಚೆನ್ನಾಗಿರ್ತದೆ ಹೇಳ್ತೇನೆ. ಕೆಲವರಿಗೆ ಅದು ತಗೋತಾರೆ, ಕೆಲವರು ಆಕ್ಸೆಪ್ಟ್ ಮಾಡೋ. ನಾನಂದರೆ ಅವ್ರು ತಗೋತಾರೆ ಬಿಡ್ತಾರೆ ನಂಗೆ ಗೊತ್ತಿಲ್ಲ. ಅವ್ರದ್ದು ಬರವಣಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಾನು ಹೇಳೋದು, ನನಗೇಗೂ ಬರೀಲಿಕ್ಕೆ ಬರೋದಿಲ್ಲ, ಬರೀ ಅವರಾದರೂ ಒಳ್ಳೇದು ರೀತಿಯಲ್ಲಿ ಬರೀಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಒಂದು ರೀತಿಯಲ್ಲಿ ನೀವು ಅಂತ ಹೇಳಿದ್ರೆ ಒಂದು ವಿಮರ್ಶೆಯ ರೀತಿಯಲ್ಲಿ ಅವರು ಇದ ಹೀಗೆ ಬರೆದದ್ದು ಚೆನ್ನಾಗಿದೆ ನಿಮಗೆ. ಅದು ಕೆಲವರು ತಿಳ್ಕೋಬಹುದು ಅವರಿಗೆ ಏನು ಬರೀಲಿಕ್ಕೆ ಬರೋದಿಲ್ಲ, ಅವ್ರು
ಹೇಳ್ತಾರಂತ. ಈಗ ಅಡಿಗೆ ಮಾಡೋ ರುಚಿ ನೋಡೋರಿಗೆ ಅಡಿಗೆ ಬರಲೇಬೇಕು ಅಂತೇನಿಲ್ಲಲ್ಲ. ಅಡಿಗೆ ಮಾಡುವವ್ರಿಗೆ ಇಷ್ಟ ಹೆಚ್ಚು ರುಚಿ ನೋಡೋರಿಗೆ ಗೊತ್ತಿರುತ್ತೆ ಇದು ಅಡಿಗೆಯಲ್ಲಿ ಏನು ಹೆಚ್ಚಿದೆ ಏನು ಕಡಿಮೆ ಇದೆ ಅಂತ. ಆ ತರ ಒಂಥರ ನಾನು ಹಾಗೆ ಅಡಿಗೆ ಮಾಡ್ಲಿಕ್ಕೆ ಬರೋದಿಲ್ಲ ತಿನ್ಲಿಕ್ಕೆ ಗೊತ್ತು ಅನ್ನೋ ತರ. ಇದನ್ನ ಮತ್ತೆ ಮುಂದುವರಿಸ ಒಂದು ಹಾಡಿನ ನಂತರ. ಸಂಗೀತೆಯವರೇ, ಸಾಹಿತ್ಯ ಕವನ ಕತೆ ಕಾದಂಬರಿಗಳ ಬಗ್ಗೆ ನಿಮ್ಮ ಪ್ರೀತಿ ಇದರ ಬಗ್ಗೆ ಮಾತಾಡ್ತಿದ್ವಿ. ನೀವು ಸಾಮಾಜಿಕ ಜಾಲತಾಣದಲ್ಲಿ ಕವನಗಳಿಗೆ ಪ್ರೋತ್ಸಾಹ ಕೊಡುವಂಥದ್ರ ಬಗ್ಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ, ಈಗ ಈ ಕವನಗಳಿಗೆ ಇದನ್ನೆಲ್ಲ ನೀವು ವಿಮರ್ಶೆ ಮಾಡ್ತೀರಿ ಅಂತ ಹೇಳಿದರೆ ಅವರಿಗೆ ಹೇಳ್ತೀರಿ ಅಂತ ಹೇಳಿದ್ರಿ. ಹಾಗೆ ನೀವು ಪ್ರಕಾಶನ ಸಂಸ್ಥೆಯನ್ನು ಕೂಡ ಹುಟ್ಟಾಕಿದ್ರಿ, ಇದರ ಉದ್ದೇಶ ಏನು ಅಂತ ಹೇಳಿದ್ರು? ಜೋಗಿ, ಅದೇ ನಾವು ಈಗ ವಾಟ್ಸಪ್ ಗ್ರೂಪ್ ಅಲ್ಲಿ ಅದು ಕಿಶೋರ್ ಕೊರೆದು ಗ್ರೂಪ್ ಮಾಡಿದೆ. ಅದರಲ್ಲಿ ಈಗ ಏನಾಗಿದೆ ಅಂದ್ರೆ, ನಮ್ದು ಒಂದು ಕೂಟು ಕುಟುಂಬದ ಆಗಿದೆ. ಅದರಲ್ಲಿ ಸುಮ್ಮನೆ ಒಬ್ಬರಿಗೊಬ್ರು ಅಮ್ಮ ತಮ್ಮ ಅಕ್ಕ ಅಣ್ಣ ಎಲ್ಲ ಆ ತರನೇ ಆಗಿದೆ. ಅದರಲ್ಲಿ ಒಬ್ರು ನಮ್ಗೆ ಮೊದಲಿಂದನೂ ಇತ್ತು ಬುಕ್ಸ್ ಮಾಡ್ಬೇಕು. ನಿಜವಾಗಿ ನಮ್ಗೆ ಎಲ್ಲಾ ಅಲ್ಲಿ ಲೇಖಕರದ್ದು ಎಲ್ಲರದ್ದು ಬಂದು ಸೇರಿ ಒಂದು ಬುಕ್ ಮಾಡ್ಬೇಕು ಆ ತರ ಎಲ್ಲ ಆಸೆ ಇದೆ. ಅದೇ ಫೈನಾನ್ಷಿಯಲ್ ಸಪೋರ್ಟ್ ಬೇಕಲ್ಲ. ಹಾಗೆ ಒಬ್ರು ಈಗ ಕಿಶೋರ್ ಡಾಕ್ಟರ್ ಹೇಳಿದ್ದು ನೀವು ಮುಂದುವರೆಸಿ ನನ್ನಿಂದ ಆದಷ್ಟು ಪ್ರಯತ್ನ ನಾನು ಹೆಲ್ಪ್ ಮಾಡ್ತೇನೆ. ಹಾಗೆ ನನ್ನ ಹತ್ರ ಹೇಳಿದರು. ಹಾಗೆ ಅಂದರೆ ಅವರೆಲ್ಲ ಊರಲ್ಲಿಲ್ಲ, ನಾನು ಮಾತ್ರ ನಾನು ಊರಲ್ಲಿರೋದು. ಹಾಗೆ ಓಕೆ ಮಾಡುವ ಅಂತ ನಾನು ಅಂದರೆ
ಅವರು ಮಾಡಿದಷ್ಟು ಮತ್ತೆ ಹಾಕುವ, ಮತ್ತೆ ನಾವು ಸೇಲ್ ಮಾಡಿ ಹೇಗೂ ಬರ್ಬೋದು, ಅದು ನಾವು ಇನ್ವೆಸ್ಟ್ ಮಾಡುವತ್ತು ಹೇಗೂ ನಾವು ತೆಗೆಯಬಹುದು ಅಂತಂದ್ರೆ ಅವ್ರದ್ದು ಅಷ್ಟು ಬರವಣಿಗೆ ಒಳ್ಳೇದಿದೆ ಅಂತ ನಾವು ಇನ್ವೆಸ್ಟ್ ಮಾಡಿದ್ವಿ. ಅದಕ್ಕೆ ಈಶ್ವರ ಹೇಳಿ ನಿಮ್ಮ ಹೆಸರಲ್ಲಿ ಪ್ರಕಾಶನ ಇರಲಿ, ಸುಮ್ಮನೆ ನಾವು ಇನ್ನೊಬ್ಬರಿಗೆ ಕೊಡೋದು ಬೇಡ, ನಮ್ಮದೇ ಇರಲಿ, ಇನ್ನು ಮುಂದೆ ಯಾರ್ದಾದ್ರು ಬರವಣಿಗೆನ ನಾವೇ ಮುದ್ರಿಸಿ ನಾವೇ ಪ್ರಕಾಶಿಸೋಣ ಅಂತ ಹೇಳಿದ್ರು. ಹಾಗೆ ನಾವು ಅದ್ರ ಹೆಸರೇನು ಅಂತ ಹೇಳಿದ್ರಿ? ಪ್ರಕಾಶನದ ಹೆಸರು ಬುಳ್ಳಿ, ಬುಳ್ಳಿ ಪ್ರಕಾಶನ ಅಂತ ಹೇಳಿ. ಆ ಪ್ರಕಾಶನದಿಂದ ಪುಸ್ತಕಗಳನ್ನು ಹೊರಗೆ ತಂದಿದ್ದೀರಿ? ಹೌದು, ಈಗ ಇತ್ತೀಚೆಗಷ್ಟೇ ಕಿಶೋರ ಕವರ್ದವ್ರದ್ದು ಒಂದು ಕಾದಂಬರಿ, ಮತ್ತೆ ಸ್ವಲ್ಪ ಅವ್ರು ತುಂಬಾ ಬರೆದಿದ್ದಾರೆ ಕವನ ಸಂಕಲನ, ಅದರಲ್ಲಿ ಸ್ವಲ್ಪ ಐದೊಂದು 200 ಕವನಗಳಷ್ಟನ್ನು ಒಂದು ಕವನ ಸಂಕಲನ ಮಾಡಿ ಭಾವಗುಚ್ಛ ಅಂತ ಅದನ್ನು ಪ್ರಕಾಶನ ಮಾಡಿದ್ದೀರಿ. ಈ ಒಂದು ಪ್ರಕಾಶನ ಮಾಡುದು ಅಂತ ಹೇಳಿದ್ರೆ, ಒಂದು ಪ್ರಕಾಶನ ಸಂಸ್ಥೆಯನ್ನು ಹುಟ್ಟಾಕುದು ಅಂತ ಹೇಳಿದ್ರೆ ಅದೊಂದು ದೊಡ್ಡ ಕೆಲಸ. ನೀವು ಹೇಳಿದ ಹಾಗೆ ಅದಕ್ಕೆ ಮುಖ್ಯವಾಗಿ ಬೇಕಾಗುವಂಥದ್ದು ದುಡ್ಡಿನ ಒಂದು ಇದು. ಪುಸ್ತಕ ತರುವುದು ದೊಡ್ಡದಲ್ಲ, ಅಕಸ್ಮಾತ್ ಆಗಿ ಒಂದು ವೇಳೆ ಅದು ಈ ಥರದ ಇದು ಸೇಲ್ ಆಗದಿದ್ರೆ ಅಥವಾ ಇಂಥದ್ದೆಲ್ಲ ಕೆಲವು ವಿಷಯಗಳು ಬರ್ತವೆ, ನೀವು ಅದನ್ನೆಲ್ಲ ಯೋಚನೆ ಮಾಡಿಯೇ ಇದು ಮಾಡಿದ್ದ ಹೇಗೆ? ಹೌದು, ಆ್ಯಕ್ಚುಲಿ ಅವರಿಗೆ ಈಗ ತುಂಬ ಜನ ಅಭಿಮಾನಿಗಳಿದ್ದಾರೆ, ಒಂದ್ಸಲ ಓದಿದ್ರು ಅಭಿಮಾನದಿಂದ ತಗೊಳ್ತಾರ ಅನ್ನೋ ಧೈರ್ಯ ನಂಗೆ ಖಂಡಿತ ಇತ್ತು. ನಮ್ಮದೇ ಗ್ರೂಪಿನವರು ಇದ್ದಾರೆ ಸುಮಾರು ಜನ, ಅವರೇ ನಾವು ಇನ್ವೆಸ್ಟ್ ಮಾಡಿದಷ್ಟನ್ನು ಅವರಿಂದ ಅವರೇ ಅದಕ್ಕೆ ಸೇಲ್ ಮಾಡ್ತಾರಂತ ಗೊತ್ತು. ಮತ್ತೆ ನಮ್ದು ಗ್ರೂಪಿನವರೇ ತುಂಬಾ ಜನ ಅದಕ್ಕೆ ಸಹಕಾರನೂ ಮಾಡಿದ್ರು ಮುದ್ರಿಸ್ಲಿಕ್ಕೆ. ಅದಕ್ಕೆ ಮುದ್ರಣಕ್ಕೆ ನಮ್ಗೇನು ತೊಂದರೆ ಬರಲಿಲ್ಲ. ನಾವೇನ್ ಅನ್ಕೊಂಡಿದ್ವಿ, ಈಗ ಅದಕ್ಕೆ ನಮ್ ಬಂದಿರೋ ಮುದ್ರಣದ ಅಮೌಂಟ್ ಅನ್ನ ನಾವೀಗ ಅದು ಸೇಲ್ ಮಾಡಿ ಅದ್ರಲ್ಲಿ ವಾಪಸ್ ಬರ್ತದೆ, ಅದನ್ನ ಹಾಗೆ ಇಟ್ಟು ಇನ್ ಯಾರಾದ್ರೂ ಬರವಣಿಗೆ ಮುದ್ರಿಸ್ಬೇಕು ಅನ್ನೋ ಆಕಾಂಕ್ಷೆ ಇದ್ದವರು ನಾವೇ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಯಾರು ಬರ್ತಾರೆ. ಈಗ ನಾನು ಅದೇ ಅದನ್ನು ಅದು ಆಕ್ಚುಲಿ ನಂಗೆ ಇದ್ರ ಬಗ್ಗೆ ಮುದ್ರಣದ ಬಗ್ಗೆ ಏನು ಗೊತ್ತಿಲ್ಲ. ಈ ಮುದ್ರಣಕ್ಕೋಸ್ಕರ ನಾನು ತುಂಬಾ ಜನರಿಗೆ ಕಾಲ್ ಮಾಡಿ ಅದನ್ನ ಮುದ್ರಣ ಹೇಗೆ ಏನು ವಿಷಯ ಎಂತ ಅಂತ ಎಲ್ಲ ತುಂಬಾ ಜನ ಲೇಖಕರಿಗೆ ಕಾಲ್ ಮಾಡಿ ಕೇಳಿದ್ದೀನಿ. ಆಮೇಲೆ ನಾನು ಡಿಸೈಡ್ ಮಾಡಿ ಪ್ರಿಂಟಿಂಗ್ ಕೊಟ್ಟಿರೋದು. ಈಗ ಅದೇ ರಿಜಿಸ್ಟ್ರೇಷನ್ಗೆಲ್ಲ ಮಾಡ್ಬೇಕು ಅಂತಾನೆ. ಆಕ್ಚುಲಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಎಲ್ಲ ಲೈಬ್ರರಿ ಅವರು ತಗೋತಾರಂತೆ, ನನ್ಗೆ ಅದು ಇತ್ತು ನಿನ್ನೆ ಗೊತ್ತಾಯ್ತು ಅಷ್ಟೇ. ಅದಕ್ಕೆ ಈಗ ಎಲ್ರಿಗೂ ನಾನು ಹೇಳ್ತಿದ್ದೀನಿ, ನಮ್ದು ಗ್ರೂಪ್ನವ್ರಿಗೆ ಎಲ್ಲರಿಗೆ ಹೇಳೋದು, ನಿಮ್ದು ಮುದ್ರಿಸಿದ ಇದ್ರೆ ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ, ಆಗ ಎಲ್ಲ ಲೈಬ್ರರಿಗಳು ಸಾಧಾರಣ ತಗೋತಾರೆ. ಅಂದ್ರೆ ಅವ್ರು ಎಲ್ಲ ನಮ್ದು ಇಚ್ಛೆ ಏನಂದ್ರೆ ನಮ್ದು ಗ್ರೂಪಿನವರೆಲ್ಲರ ಬರವಣಿಗೆ ಎಲ್ಲ ಕಡೆ ಹೋಗ್ಬೇಕು ಅನ್ನೋದಷ್ಟೇ, ಹಣ ಮಾಡೋದು ಉದ್ದೇಶ ಅದು ಖಂಡಿತ ಇಲ್ಲ. ಎಲ್ಲ ಬರವಣಿಗೆ ಎಲ್ಲ ಕಡೆ ರಾಜ್ಯಾದ್ಯಂತ ದೇಶಾದ್ಯಂತ ಹೋಗ್ಬೇಕು ನಮ್ದು ಕನ್ನಡಿಗರಿಗೆ ಓದಕ್ಕೆ. ಸರಿ, ಈಗ ನಿಮ್ಮದು ಕನ್ನಡ ಭಾಷೆಯ ಪುಸ್ತಕಗಳನ್ನು ನೀವು ಮುದ್ರಿಸಿದ್ದೀರಿ, ಈಗ ನಮ್ಮ ಊರಿನ ಭಾಷೆ ತುಳು, ಅದರ ಪುಸ್ತಕಗಳನ್ನು ಏನಾದರೂ ಅದು ಮಾಡ್ಲಿಕ್ಕೆ ಉಂಟು ಸರ್. ಅದೇ ಈಗ ಅದೇ ಫೈನಾನ್ಷಿಯಲ್ ಇದು ಇಲ್ಲದಿದ್ದರಿಂದ ನಾವು ಇಷ್ಟಕ್ಕೆ ಸೀಮಿತ ಮಾಡ್ಬೇಕಾಯ್ತು. ನೆಕ್ಸ್ಟ್ ನಮ್ದು ಪ್ಲಾನ್ ಅದೇ ಇದೆ, ಒಂದು ತುಳು ಬರ್ದಿಷ್ಟು ಬೇಕಾದಷ್ಟಿದೆ, ತುಂಬಾ ಜನ ಇದ್ದಾರೆ, ಎಲ್ಲೊಂದು ಮಿಕ್ಸ್ ಎಲ್ಲರದ್ದು ಸೇರಿ ಒಂದು ಬುಕ್ಸ್ ಮಾಡ್ಬೇಕು ಅಂತ ಇದೆ. ನೋಡೋಣ ನೆಕ್ಸ್ಟ್ ಯಾವ್ದಾದ್ರು ಒಂದು ಸಂಗ್ರಹ ಸಂಗ್ರಹ ಮಾಡಿ ಎಲ್ಲ ಕವಿಗಳದ್ದು ಸಂಗ್ರಹ ಮಾಡಿ ನಮ್ದು ಗ್ರೂಪಿನವರದ್ದು ಒಂದು ಬುಕ್ಸ್ ಮಾಡ್ಬೇಕು ಅಂತ ಇದ್ದೇವೆ. ಈ ಗ್ರೂಪ್ ಅಂತ ನೀವು ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದ್ರೆ, ಇದರಲ್ಲಿ ನೀವು ಏನು ವಿಷಯಗಳನ್ನು ಮುಖ್ಯವಾಗಿ ಡಿಸ್ಕಸ್ ಮಾಡ್ತೀರಿ? ಅಂದ್ರೆ ಅದರಲ್ಲಿ ಪಟ್ಟಿಗಳು ಇದೇ ಅದೇ ಅಂತ ಇಲ್ಲ, ಈಗ ಒಬ್ರು ಬರವಣಿಗೆ ಆಗ್ತಾರೆ ಅದ್ರ ಬಗ್ಗೆ ನಾವು ಡಿಸ್ಕಸ್, ಒಳ್ಳೇದಿದ್ರೆ ಒಳ್ಳೇದು ಅಂತ ಹೇಳ್ತೇನೆ, ಅದ್ರಲ್ಲಿ ನಾವು ಚೇಂಜಸ್ ಮಾಡಿದ್ರೆ ಚೇಂಜಸ್ ಹೇಳ್ತೇವೆ. ಮತ್ತೆ ಅದ್ರ ಬಗ್ಗೆನೇ ಈಗ ನಾನು ಕಮೆಂಟ್ ಅದ್ರ ಬಗ್ಗೆ ಸೇರಿ ಸೇರಿ ನನ್ನ ವಿಷಯ ಆಗ್ತದೆ. ಅಂದ್ರೆ ಅದೊಂದು ಏನಾಗ ನಾವೀಗ ಮನೆಯಲ್ಲಿ ಕುತ್ಕೊಂಡು ಹೇಗೆ ಮಾತಾಡ್ತೇವೆ ಹಾಗೆ ನಂದು ಜಾಲತಾಣ ಹಾಗೆ. ಈ ಸಾಮಾಜಿಕ ಜಾಲತಾಣಗಳನ್ನ ಈ ತರದ ಉದ್ದೇಶಗಳಿಗೆ ಅಂತ ಹೇಳಿದ್ರೆ ಸಮಾಜಕ್ಕೆ ಬೇಕಾಗುವಂತ ಉದ್ದೇಶಗಳಿಗೆ ಬಳಸುವುದ್ರ ಹೇಗೆ ಬಳಸಬಹುದು ಮನುಷ್ಯರು ಬರವಣಿಗೆ ಆಗ್ಲಿ? ನಾವು ಈಗ ಇದ್ರಲ್ಲಿ ಎಲ್ಲ ಈಗ ಬರವಣಿಗೆ ಒಂದು ಪ್ರತಿಭೆ, ಅದನ್ನು ನಾವು ಎಲ್ಲೆಡೆ ಪಸರಬೇಕಾದ್ರೆ ಜಾಲತಾಣ ಉಪಯೋಗಿಸಬಹುದು. ಅಂದ್ರೆ ಫೇಸ್ಬುಕ್ ಇದೆ, ಟ್ವಿಟರ್ ಇದೆ, ತುಂಬಾ ಕಡೆ ನಾವು ಶೇರ್ ಮಾಡ್ತೇವೆ, ಆಗ ಎಲ್ಲರಿಗೆ ರೀಚ್ ಆಗ್ತದೆ, ಎಲ್ಲರೂ ಓದ್ತಾರೆ, ಎಲ್ಲ ಬರವಣಿಗೆ ಶೈಲಿನೂ ಅಲ್ಲಿ ಸಿಗ್ತದೆ. ನಮ್ಗೆ ಯಾವ ತರದ ಬೇಕು ನಾವೀಗ ಅಲ್ಲಿ ಸರ್ಚ್ ಕೊಟ್ಟರೆ ನಮ್ಗೆ ಯಾವ್ದು ಬೇಕೋ ಅದು ಸಿಗ್ತದೆ, ಪ್ರತಿಯೊಬ್ಬರಿಗೆ ಸಿಗ್ತದೆ. ಹಾಗೆ ಇದು ಜಾಣತನ ಒಂದು ಒಳ್ಳೆ ವೇದಿಕೆ ಅಂತ. ನಂಗೆ ಮೊದಲು ಎಲ್ಲ ಕವನ ಬರೆದ್ರೆ ಎಲ್ಲಿ ಪ್ರಸಾರ ಮಾಡ್ಬೇಕು? ಪೇಪರ್ ಅಲ್ಲಿ. ಈಗಾಗೇನಿಲ್ಲ, ಬೆಳಿಗ್ಗೆ ನಾವು ವಾಟ್ಸ್ಆಪ್ ಫೇಸ್ಬುಕ್ ನೋಡೋದು ಅಲ್ಲಿ ಇರ್ತದೆ, ಎಲ್ಲರೂ ನೋಡ್ಬೋದು, ಓ ಇದ್ಯಾರ ಪಿಶ್ ಚಂದ ಮಾಡಿ ಬರೆದಿದ್ದಾರೆ ಅಂತ ಹೇಳಿ ಅಂತ ನೋಡ್ತಾರೆ. ಹಾಗೆ ಒಂದು ಸಾಮಾಜಿಕ ಜಾಲತಾಣಗಳನ್ನು ಕೂಡ ಇಂತಹ ವಿಷಯಗಳಿಗೂ ಸದ್ಬಳಕೆ ಮಾಡಬಹುದು. ಹೌದು. ಈಗ ಒಂದು ಹಾಡು ಕೇಳೋಣ. ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ, ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ, ಗದರೋ ಮೀಸೆ ಕ
ಮೊದಲು ಕಲಿಸಿದ ಸಲಹೆಗಾರ ಬೆರಗು ಮೂಡಿಸೋ ಜಾದುಗಾರ ಅವರೇ. ಈಗ ಸಾಮಾಜಿಕ ಜಾಲತಾಣಗಳನ್ನು ಉಪಯೋಗಿಸುವುದು ಜೊತೆಗೆ ಅದರಲ್ಲಿ ಕನ್ನಡವನ್ನು ಬೆಳೆಸುವುದರ ಬಗ್ಗೆ ಬೇರೆ ಬೇರೆ ವ್ಯಕ್ತಿಗಳು ನಿಮ್ಮಲ್ಲಿ ಈ ಕವನ ಬರೆಯುವಂಥದ್ದು, ಕತೆ ಬರೆಯುವಂಥದ್ದು, ಕಾದಂಬರಿ ಬರೆಯುವಂಥದ್ದು ಯಾವ ರೀತಿ ಉಪಯೋಗ ಮಾಡ್ಬೋದು ಹೇಳಿದ್ರಿ. ಹಾಗೆ ನಮ್ಮ ಈ ದಕ್ಷಿಣ ಕನ್ನಡದ ಒಂದು ಭಾಷೆ ತುಳು ಭಾಷೆ, ನಮ್ಮ ತುಳು ಭಾಷೆಯ ಬೆಳವಣಿಗೆ ಅಥವಾ ತುಳು ಭಾಷೆಯನ್ನು ಒಂದು ರೀತಿಯಲ್ಲಿ ಪಸರಿಸಲಿಕ್ಕೂ ಕೂಡ ನೀವು ಅದರಲ್ಲಿ ಕೂಡ ತುಳು ಸಂಸ್ಕೃತಿಯ ಬಗ್ಗೆ ಒಲವಿಟ್ಟುಕೊಂಡು ಅದರಲ್ಲಿ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಿ. ಈ ತುಳು ಲಿಪಿಯ ಬಗ್ಗೆ ಮುಖ್ಯವಾಗಿ ತುಳು ಲಿಪಿಯ ಒಂದು ಕಾರ್ಯಕ್ರಮಗಳು ಇತ್ತೀಚೆಗೆ ಹೆಚ್ಚು ಹೆಚ್ಚು ನಡೀತಾ ಇದ್ದಾವೆ, ಇದರಲ್ಲಿ ಕೂಡ ನೀವು ತೊಡಗಿಸಿಕೊಂಡಿದ್ದೀರಿ. ಈ ತುಳು ಲಿಪಿಯ ಕಾರ್ಯಕ್ರಮಗಳ ಬಗ್ಗೆ ನೀವು ಹೇಳಿ. ನಾನು ಮೊದಲಿನೊಂದು ತುಳು ಲಿಪಿ ಕಲಿಬೇಕು ಅಂತ ಆಸೆ ಇತ್ತು. ತುಳು ಬಗ್ಗೆ ನಾನಂದ್ರೆ ಎಲ್ಲಿ ಕಲಿಬೇಕು ಹೇಗೆ ಅಂತ ಗೊತ್ತಿಲ್ಲ. ಜಾಲತಾಣದಲ್ಲಿ ಬಂತು, ಇಲ್ಲಿ ಭಾನುವಾರ ಕಲಿಸ್ತಾರೆ 4 ಕ್ಲಾಸ್ ಅಂತ ವಿದ್ಯಾಶ್ರೀ ಅವ್ರದ್ದು ಮೆಸೇಜ್ ಇತ್ತು, ಅದಕ್ಕೆ ನಾನು ಸೇರಿಕೊಂಡೆ. ನಾನು ಆ್ಯಕ್ಚುಲಿ ಜಾಸ್ತಿ ಕ್ಲಾಸ್ ಹೋಗಲಿಲ್ಲ, ಮ್ಯಾಕ್ಸಿಮಮ್ 2 ಕ್ಲಾಸ್ ಹೋಗಿರೋದು. ನಂದು ಅದು ಕಲೀಲಿಕ್ಕೆ ಕಷ್ಟ ನಿಜವಾಗಿ ಇಲ್ಲ, ಸುಲಭ. ಅವರು ಹೇಳಿಕೊಡೋ ರೀತಿ ಅಷ್ಟು ಚೆನ್ನಾಗಿದೆ, ನಾವು ಅಷ್ಟು ಚೆನ್ನಾಗಿ ಕಲಿತಿದ್ದೇವೆ ಕೂಡ. ನಿಜವಾಗೂ ಸುಲಭ ಇದೆ, ಖಾಲಿ ಈಗ ನಮಗೆ ಸ್ವಲ್ಪ ಇದೆ, ಅದಕ್ಕೆ ನೆನಪಿಟ್ಕೊಳ್ಳೋದು ಕಷ್ಟ. ನಾವೀಗ ಬರೆಯುವಾಗ ನೆನಪಿಟ್ಕೊಳ್ಳೋದು ನೆನಪಿಟ್ಕೊಂಡು ಬರೀಬೇಕು ಅಷ್ಟೇ. ಆದರೆ ಬರೆದು ಪ್ರಾಕ್ಟೀಸ್ ಆಗಿ ಅದು ಸುಲಭ ಆಗ್ತದೆ, ಏನು ಕಷ್ಟ ಇಲ್ಲ. ಹಾಗೆ ನಾವು ಕಲಿತೆ, ನನಗೆ ಅನಿಸ್ತು ನಾನೀಗ ಕಲಿತು. ನಮಗೇನು ದೊಡ್ಡ ಮಟ್ಟದಲ್ಲಿ ತುಳುವಿಗೆ ಯಾವುದಕ್ಕೂ ಮಾಡಲಿಕ್ಕೆ, ನಮ್ಮಿಂದ ಆದಷ್ಟು ಮಟ್ಟದಲ್ಲಿ ನಾವು ಮಾಡೋ. ಈಗ ನಾವು ಬರುವಾಗ ಏನೂ ತಂದಿಲ್ಲ, ಹೋಗೋಗ ಏನೂ ಕೊಂಡೋಗೋದಿಲ್ಲ, ನಮ್ಮಿಂದ ಆದಷ್ಟು ಇನ್ನೊಬ್ರಿಗೆ ಮಾಡೋಣ. ಹಾಗೆ ನನಗನ್ಸುದು ಇದನ್ನು ನಾವು ಯಾರಾದರೂ ಸಂಘ ಸಂಸ್ಥೆಯವರು ಮಾಡ್ತೇನೆ ಅಲ್ಲಿ ಹೋಗುವ, ವಿದ್ಯಾಶ್ರೀ ಅವರು ಹೇಳಿದ್ದಾರೆ ನೀವು ಎಲ್ಲಿಯಾದರೂ ಮಾಡೋದೇ, ನಾನು ಬಂದು ಟೀಚ್ ಮಾಡಲಿಕ್ಕೆ ರೆಡಿ ಇದ್ದೇನೆ. ಹಾಗೆ ತುಂಬ ಜನರಿಗೆ ಹಾಗೆ ನಾವು ಜಾಲತಾಣದ ಅದರ ಬಗ್ಗೆ ಒಂದು ಆ್ಯಡ್ ಆಗೋಣ ಅಂತ ಅನಿಸ್ತು. ಹಾಗೆ ಪ್ರವೀಣನ ತರುಣ ಭಾಷೆ ನಿರ್ದೇಶಕನವರ ಹತ್ರ ಎಲ್ಲ ನಾನು ಹೇಳಿದೆ, ಈ ಥರ ಮಾಡೋಣ, ಈ ಥರ ಬರೆದು ಲೆಟರ್ ಹಾಕಿ ವಿಡಿಯೋ ಹಾಕಿ ಎಲ್ಲ ಮಾಡೋಣ ಅಂತ. ವಿದ್ಯಾಶ್ರೀ ಅವ್ರದ್ದು ಆಲ್ರೆಡಿ ಆತ ಮೇಲೆ ತಡೆಯಿದೆ, ಅವರು ಸಮುದ್ರದಿಂದ ಮಾಡ್ತಾ ಇದ್ದಾರೆ. ಹಾಗೆ ನಾನು ಎಲ್ಲ ಕಡೆ ಹಾಕಿದೆ, ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂತು. ಹಾಗೆ ನಾವೀಗ ಅದನ್ನು ಕಲಿಸ್ಲಿಕ್ಕೆ ಶುರು ಮಾಡಿದ್ದೇವೆ. ಇನ್ನು ಎಲ್ಲಾದರೂ ಸಂಘ ಸಂಸ್ಥೆಯವರು ಕಲಿಸ್ಲಿಕ್ಕೆ ಹೇಳಿದರೆ ಅದಕ್ಕೂ ನಾವು ಹೋಗಕ್ಕೆ ಸಿದ್ಧ ಇದ್ದೇವೆ, ನಮ್ದು ಟೀಮ್ ಈಗ ರೆಡಿ ಆಗಿದೆ ಅಂತ ಹೇಳಿದ್ರೆ. ಒಂದು ಟೀಮ್ ಅಲ್ಲಿ ನೀವು ಹೋಗ್ತಿದ್ದೀರಿ? ಹೌದು. ಮಕ್ಕಳಿಗೂ ಕೂಡ ಈ ತುಳು ಲಿಪಿಯನ್ನ ಕಲಿಸುವ? ಯಾರಿಗೂ ಕಲಿಸ, ಅದೇ ಯಾರಿಗೆ ಆಸಕ್ತರಿದ್ದಾರೆ ಅವ್ರಿಗೆಲ್ಲರಿಗೂ ಕಲಿಸುವಂತ. ಆಸಕ್ತರು ಬಂದ್ರೆ ಕಲಿಸ್ಲಿಕ್ಕೆ ಸುಲಭ, ನಾವು ಫೋರ್ಸ್ ಮಾಡಿ ಯಾರಿಗೆ ಕಲಿಸಿದಾಗ ಆಸಕ್ತಿಯಿಂದ ಬಂದ್ರೆ ಅವ್ರ ಇಂಟ್ರೆಸ್ಟ್ ಅಲ್ಲಿ ಕಲಿಸ್, ನಾವು ಕಲಿಸೋ ಕೆಲಸ ಮಾಡಿದ್ರೆ, ಹೇಳಿಕೊಡೋ ಕೆಲಸ ಮಾಡಿದ್ರೆ ಆಯ್ತು, ಅವ್ರ ಇಂಟ್ರೆಸ್ಟ್ ಅಲ್ಲಿ ಕಲಿತ. ಕಷ್ಟ ಹಿಡಿದು ಕಲಿಸುವಂತ ಸ್ವಲ್ಪ ಕಷ್ಟವೇ, ಬಹಳ ಕಷ್ಟ ಅವ್ರಿಗೆ ಇಂಟ್ರೆಸ್ಟ್. ಈಗ ನಾವು ತುಳುನಾಡಿದ್ದು ಬಗ್ಗೆ ತುಂಬಾ ಇದು ನಡೀತಾ ಉಂಟು, ನಮ್ಗೆ ತುಳು ರಾಜ್ಯ ಬೇಕು, ತುಳು ಭಾಷೆಗೆ ಅದು ಮಾಡ್ಬೇಕಾದ್ರೆ ನಾವು ಬೇಸ್ ಗಟ್ಟಿ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ನಾವು ದೊಡ್ಡ ಮಟ್ಟ ನಮ್ಗೆ ಮಾಡೋದು, ಬೇಸ್ ಗಟ್ಟಿ ಅಂದ್ರೆ ತುಳು ಲಿಪಿಯೇ ಸ್ಪ್ರೆಡ್ ಆದ್ರೆ ಎಲ್ರಿಗೆ ತುಳು ಲಿಪಿ ಬರ್ತದೆ, ಆಗ ಅವರಿಗೆ ತುಳು ಬಗ್ಗೆ ಒಲವು ಜಾಸ್ತಿ ಆಗ್ತದೆ ಅಂತ ನನ್ನೊಂದು ಅಭಿಪ್ರಾಯ. ಅದೇ ಈಗ ತುಳು ಲಿಪಿ ಅಂತ ಹೇಳಿದ್ರೆ ಏನು, ಈ ತುಳು ಅಕ್ಷರ ನಮ್ಮ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ನಮ್ಮ ರಾಷ್ಟ್ರದ ಏಕತೆಗಾಗಿ ಶ್ರಮಿಸಿದವರು, ಹಾಗೆ ಅಕ್ಷರದಿಂದ ಒಂದು ತುಳುವಿನ ಏಕತೆಯನ್ನ ಮಾಡೋಣ, ಅಕ್ಷರ ಆಂದೋಲನ, ತುಳುವಿನ ಒಂದು ಈ ಐಕ್ಯತೆಗೆ ಒಂದು
ದಾರಿ ಆಗ್ಬೋದು ಅಂತ. ಹೌದೌದು, ಈಗ ನಾನು ಒಬ್ರು ತುಳು ಬರವಣಿಗೆ ಕೇಳ್ತಾರೆ ಇದು ಎಂತಪ್ಪ ಅಂತ. ಈಗ ನಂಗೆ ಈಗ ತುಳು ಮೊದ್ಲು ಗೊತ್ತಿಲ್ಲ ಇದೆಂತಪ್ಪ, ಈಗ ನಂಗೆ ತುಳು ಓದ್ಲಿಕ್ಕೆ ಬರ್ತಾ ಉಂಟು, ನಂಗೆ ಖುಷಿ ಆಗ್ತದೆ ಹಾ ನಾನೀಗ ಕಲ್ತಿದ್ದು ನಾನು ಓದ್ಬೋದಲ್ಲ ಅಂತ. ಹಾಗೆ ಇನ್ನೊಬ್ರಿಗೆ ಬಂದು ಎಲ್ರಿಗೆ ಆ ತರ ಖುಷಿ ಆಗ್ತದೆ ಹಾ ನಾನು ಕಲ್ತಿದ್ದೇನೆ ನನಗೆ ಸಹ ಬರ್ಬೋದು ಅಂತ. ಹಾಗೆ ಒಬ್ರಿಂದ ಒಬ್ರು ಜಾಸ್ತಿ ಕಲ್ತಾ ಹೋದ್ರೆ ಅದು ಸ್ಪ್ರೆಡ್ ಆಗ್ತದೆ, ಮತ್ತೆ ಇದೇ ತುಳುನಾಡಲ್ಲಿ ಇದು ತುಳು ಬರ್ತದೆ, ಆಮೇಲೆ ನಮ್ಗೆ ಅದು ಪರಿಚಯದ ಎಂಟಕ್ಕೆ ಸೇರಿಸ್ಲಿಕ್ಕೆ ಸುಲಭ ಅಂತ ನನ್ಗೆ ಅನ್ಸ್ತದೆ. ಈಗ ಅಲ್ಲಿ ಸೇರಿಸುವ ನಿಮ್ಗೆ ಎಲ್ಲಿ ಎಷ್ಟು ಯೂಸ್ ಉಂಟು ಕೇಳ್ತಾರೆ, ಆಗ ನಮ್ಗೆ ಹೇಳ್ಬೋದಲ್ಲ ಇಷ್ಟೆಲ್ಲ ಜನ ಈಗ ಎಲ್ಲರೂ ಯೂಸ್ ಮಾಡ್ತಾರೆ ಲಿಪಿಯನ್ನು ಯೂಸ್ ಮಾಡ್ತಿದ್ದಾರೆ ಅಂತ. ಒಟ್ಟಾರೆಯಾಗಿ ನಿಮ್ಗೆ ಈ ಮುಂದಕ್ಕೆ ಈ ರೀತಿಯ ವಿಷಯಗಳಲ್ಲಿ ಏನ್ ಮಾಡಬಹುದು ಅಂತ ಏನಾದ್ರೂ ಕೂಡ ಯೋಚನೆ ಏನಾದ್ರು? ಏನು ಯೋಚನೆ ಇಲ್ಲ ನಮ್ಗೆ, ಎಲ್ಲಿ ಅವಕಾಶ ಸಿಗ್ತದೆ ಒಂದು ನಾಲ್ಕು ಜನರಿಗೆ ಒಳ್ಳೇದ್ ಮಾಡ ಅಲ್ಲಿ ನಾನು ಹೋಗ್ತೇನೆ ಅಷ್ಟೇ. ನಂದು ನಾವು ಇಂಥದೇ ಮಾಡ್ಬೇಕು ಅಂತದೇ ಮಾಡ್ಬೇಕು ಅಂತ ಏನೂ ಇಲ್ಲ ನನ್ಗೆ. ಎಲ್ಲಿ ಅವಕಾಶ ಸಿಕ್ಕಿದ್ರೆ ಯಾರಿಗಾದ್ರೂ ನಮ್ಮಿಂದ ಆಗುವಂತದ್ದು ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ಆಸೆ ಒಳ್ಳೆಯದು. ಸಂಗೀತ ಶರತ್ ಶೆಟ್ಟಿ ಅವರೇ, ನಿಮ್ಮ ಆಶೆಗಳು ಈಡೇರಲಿ. ಮುಖ್ಯವಾಗಿ ನೀವು ಜನರನ್ನ ಪ್ರೋತ್ಸಾಹಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಾ ಇದ್ದೀರಿ. ಸಾಮಾನ್ಯವಾಗಿ ಎಲ್ಲರೂ ಕೂಡ ನಾವು ಮುಂದೆ ಬರಬೇಕು, ನಾವು ಮುಂದೆ ಬರಬೇಕು ಅನ್ನುವಂಥ ಇದರಲ್ಲೇ ಇರ್ತಾರೆ. ಆದರೆ ನೀವು ಜನರೆಲ್ಲ ಮುಂದೆ ಬರಬೇಕು, ಅವರಿಗೆ ಪ್ರೋತ್ಸಾಹ ಕೊಡು ಅಂಥೇಳಿ ಕವನಗಳ ಮೂಲಕ, ಒಂದು ಪ್ರಕಾಶನ ಸಂಸ್ಥೆಯ ಮೂಲಕ, ಹಾಗೆ ಬೇರೆ ಬೇರೆ ಕ್ರೀಡಾಕೂಟಗಳಲ್ಲಿ ಜನರನ್ನು ತೊಡಗಿಸಿಕೊಳ್ಳುವುದಕ್ಕೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಎಲ್ಲ ನೀವು ಸಹಾಯ ಮಾಡ್ತಾ ಇದ್ದೀರಿ. ನಿಮ್ಮ ಆಶಯಗಳು ಈಡೇರಲಿ ಅಂಥೇಳಿ ಹಾರೈಸ್ತೇನೆ. ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಶ್ರೋತೃಗಳ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ. ನಮಸ್ಕಾರ. ಕರಾವಳಿಯ ಕರೆಗಾಳಿ ನೇರ ಸಂವಾದದ ಕಾರ್ಯಕ್ರಮದಲ್ಲಿ ಇದುವರೆಗೆ ಆತ್ಮೀಯವಾಗಿ ಮಾತನಾಡಿದವರು ಗೃಹಿಣಿ ಹಾಗೂ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಶ್ರೀಮತಿ ಸಂಗೀತಾ ಶರತ್ ಶೆಟ್ಟಿ ಸುರತ್ಕಲ್ ಅವರು. ಕರಾವಳಿಯ ಕರೆಗಾಳಿ